ಪತ್ತಾರ್, ಪಲ್ಲವಿ, ಮಾರುತಿ, ದಿವ್ಯಾ, ಲಕ್ಷ್ಮೀಕಾಂತ್, ವೆಲ್ಕಮ್ ವೆಲ್ಕಮ್ ಟು ದ ಕ್ಲಾಸ್. ಎಲ್ಲರಿಗೂ ವೆಲ್ಕಮ್ ಟು ದ ಕ್ಲಾಸ್. ಓಕೆ, ಸೊ ವಿಲ್ ಸ್ಟಾರ್ಟ್ ದ ಕ್ಲಾಸ್ ರೈಟ್ ನೌ. ಓಕೆ, ಹಾ, ಈಗ ನೋಡ್ರಿ, ಕರ್ನಾಟಕ ಬಜೆಟ್. ಓಕೆ, ಸೊ ಕರ್ನಾಟಕ ಬಜೆಟ್ ಈಗಾಗಲೇ ನಿನ್ನೆ ಅನೌನ್ಸ್ ಆಗಿದೆ. ಓಕೆ, ಸೊ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಈ ಒಂದು ಬಜೆಟ್ ಅನ್ನ ಮಂಡನೆ ಮಾಡಿದಾರ. ಸೊ ಈ ಬಜೆಟ್ ಮಂಡನೆ ಮಾಡೋದ್ರ ಮೂಲಕ ಓಕೆ, ಸೊ ಕರ್ನಾಟಕದ ಆರ್ಥಿಕತೆಗೆ ಓಕೆ, ಸೊ ಒಂದು ತೇಜಸ್ಸು, ಒಂದು ಉತ್ತೇಜನವನ್ನ ಕೊಟ್ಟಿದೆ. ಏನೇನು ಅಂಶಗಳಿದಾವ ಇವನ್ನೆಲ್ಲ ನಾವು ನೋಡ್ಕೊಂತ ಬರ. ಕರ್ನಾಟಕ ಬಜೆಟ್ ಈಗಾಗಲೇ ನಿಮಗೆ ಗೊತ್ತಿದೆ, ಬಜೆಟ್ ಬಜೆಟ್ ಅಂತಂದ್ರೆ ಏನು? ಬಜೆಟ್ ಅಂತಂದ್ರೆ ಚರ್ಮದ ಚೀಲ ಅಂತ ಅರ್ಥ ಫ್ರೆಂಚ್ ಭಾಷೆ ಒಳಗಡೆ. ಸ್ವಲ್ಪ ಬೇಸಿಕ್ ನೋಡ್ಕೊಂಡು ಹೋಗೋಣ ಫ್ರೆಂಚ್ ಭಾಷೆ ಒಳಗಡೆ. ಓಕೆ, ಸೊ ಫ್ರೆಂಚ್ ಭಾಷೆ ಒಳಗಡೆ ಬಜೆಟ್ ಅಂತಂದ್ರೆ ಚರ್ಮದ ಚೀಲ. ಓಕೆ, ಸೊ ಲೆದರ್ ಬ್ಯಾಗ್ ಅಂತ ಅರ್ಥ. ನಿಮ್ಗೆ ಅದಕ್ಕೆ ಗೊತ್ತಿರಬೇಕು, ಮೊನ್ನೆ ನಮ್ಮ ಭಾರತದ ಬಜೆಟ್ ಆಯ್ತು, ಅವಾಗ ನಿರ್ಮಲಾ ಸೀತಾರಾಮನ್ ಅವ್ರು ಇರ್ಬೋದು, ಈಗ ನಮ್ಮ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವ್ರು ಇರ್ಬೋದು, ಇವರು ಬಜೆಟ್ ಮಂಡನೆ ಮಾಡಕ್ ಬರಬೇಕಾದಾಗ ಒಂದು ಚರ್ಮದ ಚೀಲ ತಗೊಂಡ್ಬಂದಿರ್ತಾರೆ. ಓಕೆ, ಸೊ ಬ್ರೌನ್ ಕಲರ್ ಇರ್ತಿರ್ತದೆ ಚರ್ಮದ ಚೀಲ. ಓಕೆ, ಸೊ ಅದು ಯಾಕಂತಂದ್ರೆ ಮೊದಲಿನಿಂದ ರೂಢಿ ಬೆಳ್ಕೊಂಡು ಬಂದಿದೆ. ಅದ್ರೊಳಗಡೆ ಏನಿರ್ತಾವ ಅಂತಂದ್ರೆ ಈ ಬಜೆಟ್ ಮುಂಗಡ ಪತ್ರ ಅದ್ರೊಳಗಡೆ ಇರುವಂತದ್ದು, ಮೊದಲಿನಿಂದ ಆ ಒಂದು ರೂಢಿ ಅದ್ರೊಳಗಡೆ ಬಂದಿರುವಂತದ್ದು. ಓಕೆ, ಸೊ ಬಜೆಟ್ ಅನ್ನುವಂಥದ್ದು ವರ್ಲ್ಡ್ ಎಲ್ಲಿಂದ ಬಂತು? ಫ್ರೆಂಚ್ ಮೂಲದ ವರ್ಲ್ಡ್. ಓಕೆ, ಸೊ ಬಜೆಟ್ ಅಂತಂದ್ರೆ ಚರ್ಮದ ಚೀಲ ಅಂತೇಳಿ ಅರ್ಥ. ಓಕೆ, ಸೊ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್. ನೆಕ್ಸ್ಟ್, ಇನ್ನ ನೋಡ್ರಿ, ಈ ವರ್ಷದ್ದು ಕರ್ನಾಟಕ ಬಜೆಟ್ ನಾವು ಈಗ ಹೇಳ್ತಾ ಇರೋದು. ಇಂಡಿಯನ್ ಬಜೆಟ್ ಈಗಾಗಲೇ ಒಂದು ವಿಡಿಯೋ ಮಾಡಿದೀವಿ, ಅದು ಓಕೆ, ಸೊ ಎಲ್ಲಿದೆ? ಓಕೆ, ಸೊ ಇದ್ರೊಳಗಡೆ ಇದೆ ಯೂಟ್ಯೂಬ್ ಚಾನಲ್ ಅಲ್ಲಿ. ಸುಮಾರು ಅದಕ್ಕೆ 25,000 ಜನ ವೀಕ್ಷಣೆ ಮಾಡಿದಾರೆ ಇಲ್ಲಿವರೆಗೆ. ಯಾರು ನೋಡಿಲ್ಲ ನೋಡಕ್ ಸಾಧ್ಯ ಆಗ್ಬೇಕು, ಅಲ್ಲಿಂದನೂ ಕ್ವಶನ್ ಬರುವಂತ ಸಾಧ್ಯತೆಗಳಿದಾವೆ. ಓಕೆ, ಹಾ, ಇದಾದ್ಮೇಲೆ ಇನ್ನ ಕರ್ನಾಟಕ ಬಜೆಟ್. ಸೊ ಫ್ರೆಂಚ್ ಭಾಷೆಯಿಂದ ಬಜೆಟ್ ಅನ್ನುವಂತ ವರ್ಲ್ಡ್ ಬಂತು. ಮತ್ತೆ ಬಜೆಟ್ ಮಂಡನೆ ಮಾಡ್ಬೇಕಂತೇಳಿ ಸಂವಿಧಾನದ ಯಾವ ವಿಧಿಯ ಒಳಗಡೆ ಹೇಳಿದಾರ? ಪ್ರತಿ ವರ್ಷ ಆರ್ಥಿಕ ಮುಂಗಡ ಪತ್ರವನ್ನ ಮಂಡನೆ ಮಾಡ್ಬೇಕಂತೇಳಿ ಎಲ್ಲಿ ಹೇಳಿದಾರ? ಓಕೆ, ಸೊ ನಮ್ಮ ಸಂವಿಧಾನದೊಳಗಡೆ 112ನೇ ವಿಧಿ ಒಳಗಡೆ ಹೇಳಿದಾರೆ. ವೆರಿ ಗುಡ್, ವೆರಿ ಗುಡ್. ಆರ್ಟಿಕಲ್ 112, ಇದಕ್ಕೆ ಆನ್ಯುವಲ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂತ ಕರೀತಾರೆ. ಆಕ್ಚುಲಿ ನಮ್ಮ ಸಂವಿಧಾನದೊಳಗಡೆ ಬಜೆಟ್ ಅನ್ನುವಂಥ ವರ್ಡ್ ಅನ್ನ ಯೂಸ್ ಮಾಡಿಲ್ಲ. ಈ ಬಜೆಟ್ ಅನ್ನುವಂಥ ವರ್ಲ್ಡ್ ಬದಲಾಗಿ ಆನ್ಯುವಲ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಅಂತ ಯೂಸ್ ಮಾಡಿದಾರೆ. ಏನ್ ಮಾಡಿದಾರ? ಆನ್ಯುವಲ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ನೆನ್ಬಿಟ್ಟುಕೊಂಡಿದೆ. ಓಕೆ, ಸೊ ಆನ್ಯುವಲ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್, ಆರ್ಥಿಕ ಮುಂಗಡ ಪತ್ರ ಅಂತೇಳಿ ಕರಿತೀವಿ. ಓಕೆ, ಸೊ ಬಜೆಟ್, ಸೊ ಇದನ್ನ ಪ್ರತಿ ವರ್ಷ ಓಕೆ, ಸೊ ಮಂಡನೆ ಮಾಡ್ತಾ ಬರ್ತಾರೆ. ಯಾರು ಹಣಕಾಸು ಇಲಾಖೆಯ ಒಂದು ಓಕೆ, ಸೊ ಮುಖ್ಯಸ್ಥರಿರ್ತಾರ, ಅವ್ರು ಮಾಡ್ತಾ ಬರ್ತಾರ. ಈಗ ಸದ್ಯ ನಮ್ಮ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಹಣಕಾಸು ಇಲಾಖೆಯನ್ನ ಅವ್ರ ಹತ್ರನೇ ಇಟ್ಕೊಂಡಿದಾರ. ಸೊ ಹೀಗಾಗಿ ಅವರೇ ಅದನ್ನ ಮಂಡನೆ ಮಾಡ್ತಾರೆ. ಆದ್ರೆ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಅವ್ರ ಹತ್ರ ಹಣಕಾಸು ಇಲಾಖೆ ಇಲ್ಲ, ವಿತ್ತ ಸಚಿವಾಲಯ ಇಲ್ಲ, ಅಲ್ಲಿ ಯಾರ ಕಡೆ ಇರೋದು? ನಿರ್ಮಲಾ ಸೀತಾರಾಮನ್ ಕಡೆ ಇರೋದು. ಸೊ ಹೀಗಾಗಿ ನಿರ್ಮಲಾ ಸೀತಾರಾಮನ್ ಅವ್ರು ಏನ್ ಮಾಡ್ತಾ ಇದಾರ? ಓಕೆ, ಸೊ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇದ್ದಾರೆ. ಓಕೆ, ಸೊ ಇದು ಬಜೆಟ್ ಬಗ್ಗೆ ಒಂದೆರಡು ಪಾಯಿಂಟ್ ನಿಮ್ಗೆ ಬೇಸಿಕ್ಸ್. ಓಕೆ, ಸೊ ವಿಲ್ ಸ್ಟಾರ್ಟ್ ನೌ. ಸೊ ಇಲ್ಲಿ ಇಂಡಿಯಾಸ್ ಲಾರ್ಜೆಸ್ಟ್ ಓಕೆ, ಸೊ ಎಜುಕೇಶನ್ ಪ್ಲಾಟ್ಫಾರ್ಮ್, ದಟ್ ಇಸ್ ಅನ್ ಅಕಾಡೆಮಿ. ಈಗಾಗಲೇ ಸಾಕಷ್ಟು ಕ್ಲಾಸ್ಗಳನ್ನ ಇಲ್ಲಿ ಓಕೆ, ಸೊ ಮಾಡ್ತಾ ಇದೀವಿ. ಬಹಳ ವೇಗವಾಗಿ ಬೆಳೀತಾ ಇರತಕ್ಕಂತ ಎಜುಕೇಶನ್ ಸಂಸ್ಥೆ ಇದು. ಓಕೆ, ಸೊ ನೆಕ್ಸ್ಟ್ ಈಗ ಬಜೆಟ್ ಗೆ ಬರೋದಾತಂದ್ರೆ, ಓಕೆ, ಸೊ ಇಲ್ಲಿ ಬಜೆಟ್ ಗೆ ಬರೋದಾತಂದ್ರೆ ಫಸ್ಟ್ ನಮ್ಮ ಬಜೆಟ್ ನ ಗಾತ್ರ ಎಷ್ಟು? ನಮ್ಮ ಕರ್ನಾಟಕ ಬಜೆಟ್, ಕರ್ನಾಟಕ ಬಜೆಟ್ ನ ಒಟ್ಟು ಗಾತ್ರ ಎಷ್ಟಿದೆ ಸರ್ ಅಂತಂದ್ರೆ 2,37,893 ಕೋಟಿ. ಓಕೆ, ಸೊ 2,37,893 ಕೋಟಿ ನಮ್ಮ ಬಜೆಟ್ ನ ಗಾತ್ರ ಇದೆ. ನೆನಪಲ್ಲಿ ಇಟ್ಕೊಂಡಿರ್ಬೇಕು ಇದನ್ನ. ಡೈರೆಕ್ಟ್ ಆಗಿ ನಮ್ಮ ಬಜೆಟ್ ನ ಗಾತ್ರ ಎಷ್ಟ್ ಅಂತೇಳಿ ಎಕ್ಸಾಮ್ ಅಲ್ಲಿ ಕೇಳೋದಿಲ್ಲ, ಆದರೆ ನೀವು ಸ್ವಲ್ಪ ಇದನ್ನ ನಿಮ್ಮ ಲಕ್ಷ್ಯದಲ್ಲಿ ಇಟ್ಕೊಂಡಿರ್ಬೇಕು. ಅಂದ್ರೆ ಟೋಟಲ್ ನಿಮಗೊಂದು ಏನಿರ್ಬೇಕು, ಒಂದು ರಫ್ ಫಿಗರ್ ಗೊತ್ತಿರ್ಬೇಕು. ನಾಳೆ ನೀವು ಮೇನ್ಸ್ ಆನ್ಸರ್ ರೈಟಿಂಗ್ ಬರಿಬೇಕಾದಾಗ, ಪಿ ಎಸ್ ಐ ಎಸ್ ಏ ಬರಿಬೇಕಾದಾಗ, ಅಲ್ಲಿ ಇಂಥ ಒಂದು ಕೆಲವೊಂದು ಡೇಟಾಗಳನ್ನ, ದತ್ತಾಂಶಗಳನ್ನ ಬರೆದ್ರಿ ಅಂತಂದ್ರೆ ಬಹಳ ನಿಮಗೆ ಮಾರ್ಕ್ಸ್ ಸಿಗುತ್ತೆ. ಸೊ ಚಾನ್ಸಸ್ ಆಫ್ ಗೆಟಿಂಗ್ ಮೋರ್ ಮಾರ್ಕ್ಸ್ ವಿಲ್ ಗೋಯಿಂಗ್ ಟು ಇನ್ಕ್ರೀಸ್. ಸೊ ದಟ್ ಇಸ್ ವಾಟ್ ಯು ನೀಡ್ ಟು ರಿಮೆಂಬರ್ ದೀಸ್ ಟೈಪ್ ಆಫ್ ಫ್ಯಾಕ್ಟ್ಸ್. ಇಂಥ ಕೆಲವೊಂದು ಫ್ಯಾಕ್ಟ್ಸ್ ಗಳನ್ನ ನೀವು ಅಲ್ಲಿ ನೆನ್ಪಿಟ್ಕೊಳಕ್ ಸಾಧ್ಯ ಇರಬೇಕು. 2,37,893 ಕೋಟಿ ನಮ್ಮ ಬಜೆಟ್ ನ ಒಟ್ಟು ಗಾತ್ರ. ನಿಮ್ಗೆ ಇನ್ನೊಂದು ಒಂದು ವಿಷಯ ಹೇಳಿರ್ತೀನಿ. ಓಕೆ, ಸೊ ಜಸ್ಟ್ ಒಂದು ವಿಷಯ ನೀವು ನೆನ್ಪಿಟ್ಕೊಂಡಿರಿ. ಓಕೆ, ಸೊ ನಮ್ಮ ದೇಶದೊಳಗಡೆ ಇವತ್ತು ಮುಕೇಶ್ ಅಂಬಾನಿ, ಓಕೆ, ಸೊ ಇಡೀ ದೇಶದ ಅತ್ಯಂತ ಶ್ರೀಮಂತ ವ್ಯಕ್ತಿ ಮುಕೇಶ್ ಅಂಬಾನಿ ಗೊತ್ತಿರ್ಬೇಕಲ್ಲ ಎಲ್ಲರಿಗೂ. ಮುಕೇಶ್ ಅಂಬಾನಿ ಜಿಯೋ ರಿಲಯನ್ಸ್, ಮುಕೇಶ್ ಅಂಬಾನಿ ದೇಶದ ಅತಿ ದೊಡ್ಡ ಶ್ರೀಮಂತ ವ್ಯಕ್ತಿ. ಅವ್ರ ಆಸ್ತಿ ಇದೆ
ಎರಡು ಲಕ್ಷ ಎಂಬತ್ತೆರಡು ಸಾವಿರ ಕೋಟಿ ಇದೆ. ಅಂದ್ರೆ ಕರ್ನಾಟಕ ಬಜೆಟ್ಗಿಂತನೂ 50,000 ಕೋಟಿ ಆಸ್ತಿ ಜಾಸ್ತಿ ಇದೆ. ದಿಸ್ ಈಸ್ ವಾಟ್ ದಿ ಇನ್ಕಮ್ ಇನ್ ಇಕ್ವಾಲಿಟಿ ಇನ್ ಇಂಡಿಯಾ. ಸಂಪತ್ತಿನ ಅಸಮಾನ ಹಂಚಿಕೆ ಅಂದ್ರೆ ಒಂದು ರಾಜ್ಯದ ಬಜೆಟ್ ಗಾತ್ರಕ್ಕಿಂತನೂ ಓಕೆ ಸೊ ಶ್ರೀಮಂತ ವ್ಯಕ್ತಿಯ ಆಸ್ತಿ ಜಾಸ್ತಿ ಇದೆ. ಸ್ವಲ್ಪ ನೀವು ಇದನ್ನ ಗಮನದಲ್ಲಿ ಇಟ್ಕೊಂಡಿರ್ಬೇಕು. ಇದನ್ನ ಎಕ್ಸಾಂಪಲ್ ಬರೀಬಾರ್ದು, ಯು ಶುಡ್ ನೋ ದಿಸ್. ನಮ್ಮ ಬಜೆಟ್ ಗಾತ್ರ 237,000 ಕೋಟಿ ಇದೆ, ಅಂಬಾನಿ ಆಸ್ತಿ 282,000 ಕೋಟಿ. ಓಕೆ, ನೆಕ್ಸ್ಟ್ ಕಳೆದ ವರ್ಷ ಎಷ್ಟಿತ್ತು? ಕಳೆದ ವರ್ಷ 234,153 ಕೋಟಿ. ಸೊ ಈ ವರ್ಷ ಟೋಟಲ್ ಆಗಿ ಟೋಟಲ್ ಬಜೆಟ್ ಗಾತ್ರದೊಳಗಡೆ 3,740 ಕೋಟಿ ಏನಾಗಿದೆ ಅಂತಂದ್ರೆ ಹೆಚ್ಚಳ. ಸೊ 3,740 ಕ್ರೋರ್ ರುಪೀಸ್. ಯಾಕಂದ್ರೆ ಹೋಗ್ತಾ ಬಜೆಟ್ ನ ಗಾತ್ರ ಹೆಚ್ಚಾಕೊಂತಾನೆ ಹೋಗ್ಬೇಕು. ಮೊದಲೆಲ್ಲ 1952ರಲ್ಲಿ ಕರ್ನಾಟಕದ ಬಜೆಟ್ ಅನ್ನ ಮಾಡಬೇಕಾದಾಗ ಓಕೆ ಸೊ ಎಷ್ಟು 20 ಕೋಟಿ, 10 ಕೋಟಿ, ಓಕೆ 5 ಕೋಟಿ, ಹಿಂಗೆಲ್ಲ ಇತ್ತು. ಜನಸಂಖ್ಯೆ ಬೆಳೆದಂಗೆ ಸರ್ಕಾರದ ವೆಚ್ಚಗಳು ಜಾಸ್ತಿ ಆಗ್ತಾವ, ಸರ್ಕಾರಕ್ಕೆ ಬರ್ತಾ ಇರ್ತಕ್ಕಂತ ಆದಾಯಗಳು ಕೂಡ ಜಾಸ್ತಿ ಆಗ್ತವೆ. ಇದರಿಂದ ಬಜೆಟ್ ನ ಗಾತ್ರ ಏನಕ್ಕಂತಹದು ಹೆಚ್ಚಳ ಆಗ್ತಾ ಹೋಗೋದು. ಓಕೆ, ಅಂದ್ರೆ ಬಜೆಟ್ ಒಳಗಡೆ ನಾವು ಎಷ್ಟು ಕೊಡ್ತಾ ಇದೀವಿ, ಬಜೆಟ್ ಯಾವ ಯಾವ ಡಿಪಾರ್ಟ್ಮೆಂಟ್ಗೆ, ಯಾವ ಯಾವ ಇಲಾಖೆಗಳಿಗೆ, ಯಾವ ಯಾವ ಕ್ಷೇತ್ರಗಳಿಗೆ ನಾವು ಎಷ್ಟೆಷ್ಟು ದುಡ್ಡುಗಳನ್ನ ಕೊಡ್ತಾ ಇದೀವಿ ಮುಂದಿನ ಒಂದು ವರ್ಷದೊಳಗಡೆ, ಒಂದು ಫೈನಾನ್ಷಿಯಲ್ ಇಯರ್ ಒಳಗಡೆ, ಒಂದು ಹಣಕಾಸಿನ ವರ್ಷದೊಳಗಡೆ ಎಷ್ಟು ದುಡ್ಡನ್ನ ನಾವು ಕೊಡ್ತೀವಿ. ಓಕೆ, ಸೊ ಇದನ್ನೇ ನಾವು ಬಜೆಟ್ ಅಂತ ಕರಿತೀವಿ. ನಾವೆಲ್ಲ ಏನ್ ಮಾಡ್ತೀವಿ, ಈಗ ಗೌರ್ಮೆಂಟ್ ಇದೆ, ಸೊ ಗೌರ್ಮೆಂಟ್ ಏನ್ ಮಾಡ್ತೀವಿ, ನಾವೆಲ್ಲರೂ ಟ್ಯಾಕ್ಸ್ ಅನ್ನ ಕೊಡ್ತೀವಿ, ಟ್ಯಾಕ್ಸ್ ತೆರಿಗೆಯನ್ನ ಕಟ್ತೀವಿ. ಈ ಕೊಟ್ಟಂತ ತೆರಿಗೆ ಒಳಗಡೆ ಓಕೆ ಸೊ ಒಂದಿಷ್ಟು ದುಡ್ಡನ್ನ ಓಕೆ ಸೊ ಗೌರ್ಮೆಂಟ್ ನಮಗೂ ಕೂಡ ವ್ಯಯ ಮಾಡ್ತೀವಿ. ಅದು ಕಾಲೇಜಸ್ ಕಟ್ಟಕ್ಕೆ, ಸ್ಕೂಲ್ಸ್, ಬ್ರಿಡ್ಜಸ್, ಜನಪರ ಕಲ್ಯಾಣ ಯೋಜನೆಗಳು. ಓಕೆ ಸೊ ಅದಾದ್ಮೇಲೆ ಶಿಕ್ಷಣ ಕ್ಷೇತ್ರ, ಸಾರಿಗೆ ಕ್ಷೇತ್ರ, ಆರೋಗ್ಯ ಕ್ಷೇತ್ರ, ಸಾರ್ವಜನಿಕ ಓಕೆ ಸೊ ಶ್ರೇಯೋಭಿವೃದ್ಧಿಗಾಗಿ, ಜಲಸಂಪನ್ಮೂಲ, ಸೊ ಹಿಂಗೆಲ್ಲದಕ್ಕೂ ಏನ್ ಮಾಡ್ತಾರೆ ಅಂತಂದ್ರೆ ದುಡ್ಡನ್ನ ಖರ್ಚು ಮಾಡ್ತಾರೆ. ಸೊ ಇಷ್ಟು ದುಡ್ಡು ನಮಗ್ ಬಂದಿದೆ, ಇಷ್ಟು ದುಡ್ಡು ನಾವು ಇಲ್ಲೆಲ್ಲ ಖರ್ಚು ಮಾಡ್ತಾ ಇದೀವಿ ಅಂತ ಹೇಳ್ತಾ ಬರ್ತಾ ಇದ್ದಾರೆ. ಇದನ್ನೇ ನಾವು ಬಜೆಟ್ ಅಂತ ಕರೆಯೋದು. ಎಷ್ಟು ಬಂತು, ಎಷ್ಟು ಹೋಯ್ತು, ಪ್ರತಿ ವರ್ಷ ಇದನ್ನ ಲೆಕ್ಕ ಇಡ್ತಾ ಹೋಗ್ತಾರೆ. ಸೊ ಇದನ್ನೇ ಬಜೆಟ್ ಅಂತ ಹೇಳಿ ಕರೆಯೋದು. ಅಂಡಸ್ಸು ಹಂತ ಹಂತವಾಗಿ ಹೋಗ್ತಾ ಇದೀವಿ, ಅರ್ಥ ಆಗ್ತಾ ಇದೆ, ಹೌದಾ? ಇಂಟ್ರೆಸ್ಟ್ ಬರ್ತಾ ಇದೆ, ಇದ್ರ ಬಗ್ಗೆ ಸ್ಲೋ ಆಗಿ ಮೂವ್ ಆಗೋಣ, ಸ್ಲೋ ಆಗಿ ಮೂವ್ ಆಗೋಣ. ಹಾ, ವೆರಿ ಗುಡ್, ವೆರಿ ಗುಡ್. ಹಾ, ಸ್ಲೋ ಆಗಿ ಹಂತ ಹಂತವಾಗಿ ಹೋಗೋಣ. ಆಮೇಲೆ ಇನ್ನೂ ಒಂದ್ ಹೇಳಿರ್ತೀನಿ, ಈ ಕ್ಲಾಸ್ ಏನಿದೆ ಅಲ್ಲ, ಈ ಕ್ಲಾಸ್ ಆದ್ಮೇಲೆ ಇನ್ನ ಮುಂದಿನ ಒಂದು ವಾರದೊಳಗಡೆ ಒಂದು ಎಕನಾಮಿಕ್ ಸರ್ವೆ ಮೇಲೆ ಒಂದು ಕ್ಲಾಸ್ ಮಾಡ್ತೀನಿ. ಬಹಳ ಇಂಪಾರ್ಟೆಂಟ್ ಕ್ಲಾಸ್, ಎರಡು ಕ್ಲಾಸ್ ಬಹಳ ಇಂಪಾರ್ಟೆಂಟ್, KSU, PSI, FDI, SDI. ಈ ನಾಳೆ ನಾಡಿದ್ದು ಓಕೆ ಸೊ PSI ಎಕ್ಸಾಮ್ ಕೂಡ ಇದೆ, ಅದ್ರ ಬಗ್ಗೆ ನೆಕ್ಸ್ಟ್ ಕ್ಲಾಸ್ ಅಲ್ಲ ಹೇಳ್ತೀನಿ. ಸೊ ಎಕನಾಮಿಕ್ ಸರ್ವೆದೊಳಗಡೆ ಭಾರತ ಕರ್ನಾಟಕ ಸರ್ಕಾರದ ಯೋಜನೆಗಳು ಯಾವ ರೀತಿ ನಡೀತಾ ಇದಾವ, ಕೆಲವೊಂದು ದತ್ತಾಂಶಗಳು ಬಹಳ ಇಂಪಾರ್ಟೆಂಟ್, ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್, ಮತ್ತವೆಲ್ಲ ಗೌರ್ಮೆಂಟ್ ಡಾಕ್ಯುಮೆಂಟ್ಸ್, ನೀವು ಒಂದು ತಪ್ಪದೇ ನೆನ್ಪಿಟ್ಕೊಳಕ್ಕೆ ಸಾಧ್ಯ ಆಗಿರ್ಬೇಕು, ಅದನ್ನ ನಾನು ಹೇಳ್ತೀನಿ. ಓಕೆ, ಸೊ ಈ ತರ ಏನಾಗ್ತಾ ಇದೆ ಅಂತಂದ್ರೆ ಇಲ್ಲಿ ಬಜೆಟ್ ಅಂತೇಳಿ ಕರಿತೀವಿ. ಸೊ ಟೋಟಲ್ ಬಜೆಟ್ ಗಾತ್ರ 237,893 ಕೋಟಿ, ಹೋದ ವರ್ಷಕ್ಕಿಂತ ಈ ವರ್ಷ ಏನಾಗಿದೆ ಅಂತಂದ್ರೆ 3,740 ಕೋಟಿ ಏನಾಗಿದೆ, ಹೆಚ್ಚಾಗಿದೆ. ಓಕೆ, ಸೊ ಕೆಲವು ಜನ ಮೆಸೇಜ್ ಕೂಡ ಮಾಡ್ತಾ ಇದ್ದಾರೆ, ಲಾಸ್ಟ್ ಇಯರ್ ಕ್ವಶನ್ ಪೇಪರ್ ಗಳನ್ನ ಬಿಡಿಸ್ರಿ ಅಂತೇಳಿ, ಅದನ್ನೊಂದು ಸೀರೀಸ್ ಅನ್ನ ಶುರು ಮಾಡ್ತೀನಿ ನಾನು. ಓಕೆ, ಸೊ ಇನ್ನೊಂದು ಒಂದು 4-5 ದಿವಸದೊಳಗಡೆ ಲಾಸ್ಟ್ ಇಯರ್ ಕ್ವಶನ್ ಪೇಪರ್ಸ್ ಫಾರ್ ಓಕೆ ಸೊ KS ಅದು ಒಂದು 10 ವರ್ಷದ್ದು ಕ್ವಶನ್ ಪೇಪರ್, ಮತ್ತೆ PSI ಒಂದು 20 ವರ್ಷದ ಕ್ವಶನ್ ಪೇಪರ್, ಓಲ್ಡ್ ಕ್ವಶನ್ ಪೇಪರ್ ಬಿಡಿಸೋನಲ್ಲ. KS ಮತ್ತೆ PSI ಸಾಧ್ಯ ಆಗ್ತಂದ್ರೆ ನಾವು IAS ಕೂಡ ಅದರೊಳಗಡೆ ಆಡ್ ಮಾಡೋದು. ಓಕೆ, ಸೊ ಮಾಡೋಣಲ್ಲ. ಇಂಟ್ರೆಸ್ಟಿಂಗ್ ಇದ್ದೀರಿ ಇಲ್ಲೋ ಕ್ವಶನ್ ಪೇಪರ್ ಸಾಲ್ವ್ ಮಾಡೋದು, ಇಲ್ಲ ಕ್ವಶನ್ ಪೇಪರ್ ವಿಸ್ತಾರವಾಗಿ ಸಾಲ್ವ್ ಮಾಡ್ಕೊಂತ ಹೋಗೋದು. ಓಕೆ, KS, IAS ಮತ್ತೆ PSI. ಓಕೆ, ಸೊ FDI, SDI ಅನ್ನು ಆಡ್ ಮಾಡೋಣ, ಟಾಪಿಕ್ ವೈಸ್ ಮಾಡ್ಕೊಂತ ಹೋಗೋಣ, ಪಾಲಿಟಿ ಬೇರೆ, ಹಿಸ್ಟ್ರಿ ಬೇರೆ, ಜಿಯೋಗ್ರಫಿ ಬೇರೆ, ಹಿಂಗ್ ಮಾಡ್ಕೊಂತ ಹೋಗೋದು. ಅವ್ ಮುಗಿಯೋದ್ರೊಳಗಡೆ ಟೋಟಲ್ ನಿಮ್ಗೆ ಎಲ್ಲ ಸಬ್ಜೆಕ್ಟ್ ಅನ್ನ ರಿವೈಸ್ ಆಗಿರ್ಬೇಕು, ಮತ್ತೆ ಎಲ್ಲ ಫ್ರೀ ಕ್ಲಾಸ್, ಡೋಂಟ್ ವರಿ. ಓಕೆ, ಸೊ ಫ್ರೀ ಕ್ಲಾಸ್ ಇದೆ ಎಲ್ಲರಿಗೂ. ಓಕೆ, ಸೊ ಅದನ್ನ ನಾನು ಹೇಳ್ಕೊಡ್ತೀನಿ. ಓಕೆ, ಡೋಂಟ್ ವರಿ. ಓಕೆ, ಹಾ, ಫುಲ್ ಖುಷಿಯಾಗತ್ತಾರೆ ಎಲ್ಲರೂ, ಬಂಪರ್ ಆಫರ್ ಇದೆ ಬಜೆಟ್, ಹೌದಾ? ಓಕೆ, ಸೊ ಇಲ್ಲೇ ಬಂಪರ್ ಆಫರ್ ಬಂತ ಅಂತ ಇದಾರೆ ಕೆಲವು ಜನ. ಓಕೆ, ಮಾಡೋಣ. ಓಕೆ, ಸೊ ನೀವು ಖುಷಿ ಇರ್ತೀರಿ ಅಂತಂದ್ರೆ ಏನ್ರಿ, ಇನ್ನೂ ಮಾಡೋಣ ಕ್ಲಾಸು. ಓಕೆ, ಸೊ ಎಲ್ಲ ಕ್ವಶನ್ ಪೇಪರ್ ಡಿಟೇಲ್ ಆಗಿ ಡಿಸ್ಕಸ್ ಮಾಡೋಣ, ಡೋಂಟ್ ವರಿ. ಯಾಕಂದ್ರೆ ಮೇನ್ಸು ಮಾಡೋಣ, ಅದ್ರಾಗಿನಿದೆ. ಓಕೆ, ಹಾ, ಓಕೆ, ನೆಕ್ಸ್ಟ್. ಸೊ ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ಏನಿದೆ ಅಂತಂದ್ರೆ, ಹಾ, 2019-20 ಸಾಲಿನ ಹಣಕಾಸು ವರ್ಷದಲ್ಲಿ ಸೊ ನಮ್ಮ ರಾಜ್ಯದ ಆರ್ಥಿಕ ಅಭಿವೃದ್ಧಿಯ ದರ, ಎಕನಾಮಿಕ್ ಡೆವಲಪ್ಮೆಂಟ್,
ಓಕೆ. ಸೊ ನಮ್ಮ ರಾಜ್ಯದ ಆರ್ಥಿಕ ಅಭಿವೃದ್ಧಿಯ ದರ, ಎಕನಾಮಿಕ್ ಡೆವಲಪ್ಮೆಂಟ್ ಏನಿದೆ, ಶೇಕಡ 6% ಇರಲಿದೆ ಅಂತೇಳಿ ಅಂದಾಜು ಮಾಡ್ತಾ ಇದೆ. ಓಕೆ. ಸೊ ನಮ್ಮ ಬೆಳವಣಿಗೆಯ ದರ 6.8% ಇರಲಿದೆ ಅಂತೇಳಿ ಹೇಳ್ತಾ ಇದೆ. ಆಕ್ಚುಲಿ ಇದು ಇನ್ನೂ ಜಾಸ್ತಿ ಆಗ್ಬೇಕಾಗಿತ್ತು. ಓಕೆ. ಸೊ ಅಂದ್ರೆ ಬೆಳವಣಿಗೆ ದರ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೇಕಾಗಿತ್ತು, ಬಟ್ ಯಾಕಾಗ್ಲಿಲ್ಲ ಅಂತಲ್ಲಿ ನಿಮ್ಗೆ ಈಗಾಗ್ಲೇ ಗೊತ್ತಿದೆ. ಯಾಕಂದ್ರೆ ಕಳೆದ ವರ್ಷ 2019 ಉತ್ತರ ಕರ್ನಾಟಕದಲ್ಲಿ ಹಾಗೂ ದಕ್ಷಿಣ ಕರ್ನಾಟಕ ಮತ್ತೆ ಕರಾವಳಿ ಕರ್ನಾಟಕದಲ್ಲಿ ಆದಂತಹ ಭೀಕರ ಪ್ರವಾಹ, ವೆರಿ ಗುಡ್. ಓಕೆ. ಸೊ ಬಹಳಷ್ಟು ಪ್ರವಾಹ ಬಂದು ಬಹಳ ಏನಾಯ್ತು ಅಂತಂದ್ರೆ ಲಾಸ್ ಆಯ್ತು. ಓಕೆ. ಸೊ ಬಹಳಷ್ಟು ಜನ ವಸತಿಗಳನ್ನ ಕಳ್ಕೊಂಡ್ರು, ಕೆಲವು ಬೆಳೆ ಹಾನಿ ಆಯ್ತು. ಇವೆಲ್ಲ ಇರೋದ್ರಿಂದ ರೈತರ ಆತ್ಮಹತ್ಯೆಗಳಿರ್ಬೋದು ಇವೆಲ್ಲ, ಮತ್ತೆ ನಿರುದ್ಯೋಗ ಸಮಸ್ಯೆ ಇವೆಲ್ಲದ್ರಿಂದ ಏನಾಗಿದೆ ಅಂತಂದ್ರೆ ರಾಜ್ಯ ನಲುಗಿ ಹೋಗಿತ್ತು. ಸೊ ರಾಜ್ಯಕ್ಕೆ ಸ್ವಲ್ಪ ಆರ್ಥಿಕವಾಗಿ ಸಂಕಷ್ಟ ಬಂದಿತ್ತು. ಸೊ ಈ ಒಂದು ಕಾರಣದಿಂದಾಗಿ ಅಷ್ಟಾಗಿ ನಾವು ಅಭಿವೃದ್ಧಿಯನ್ನ ಕಾಣಕ್ಕಾಗಿಲ್ಲ. ಓಕೆ. ಸೊ ಆದ್ರೂ ಕೂಡ 6.8% ಇರಲಿದೆ ಅಂತೇಳಿ ನಮ್ಮ ಎಕನಾಮಿಕ್ ಸರ್ವೆ ಕೂಡ ಹೇಳ್ತಾ ಇದೆ ಇದ್ರ ಬಗ್ಗೆ. ಓಕೆ. ಸೊ ನಾವು ಮತ್ತೆ ಎಕನಾಮಿಕ್ ಸರ್ವೆಯಲ್ಲಿ ಇನ್ನೂ ಡೀಟೇಲ್ ಆಗಿ ನೋಡೋಣ, ಅಲ್ಲಿ ಇನ್ನೂ ಬಹಳಷ್ಟು ಅಂಶಗಳಿರ್ತವೆ. ಮತ್ತೆ ನಮ್ಮ ಕೃಷಿ ವಲಯದ ಪ್ರಗತಿ 4.8% ಆಗ್ತದೆ ಅಂತೇಳಿ ಒಂದು ಪ್ರಿಡಿಕ್ಷನ್ ಇತ್ತು. ನಮ್ಮ ಕೃಷಿ ವಲಯ ಅಗ್ರಿಕಲ್ಚರಲ್ ಸೆಕ್ಟರ್ ಅದು ಡೆವಲಪ್ಮೆಂಟ್ 4.8% ಆಗ್ತದೆ ಅಂತೇಳಿ ಒಂದು ಪ್ರಿಡಿಕ್ಷನ್ ಇತ್ತು. ಆದ್ರೆ ಅದು ಎಷ್ಟಾಗಿದೆ ಅಂತಂದ್ರೆ ಕೇವಲ 3.9% ಮಾತ್ರ ಆಗಿದೆ. ಓಕೆ. ಸೊ ಓನ್ಲಿ 3.9%. ಅದಕ್ಕೆ ಮತ್ತೆ ನಿಮ್ಗೆ ಹೇಳಬೇಕಾದಂತ ಅವಶ್ಯಕತೆ ಇಲ್ಲ. ಬೆಳೆ ಹಾನಿಯಾಗಿದೆ. ಓಕೆ. ಸೊ ರೈತರು ಬಹಳಷ್ಟು ಸಂಕಷ್ಟದಲ್ಲಿದ್ದಾರೆ. ಓಕೆ. ಸೊ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇವತ್ತಿಗೂ ಎಷ್ಟೋ ಓಕೆ ಸೊ ಕಡೆ ರೈತರಿಗೆ ಇನ್ನೂ ಸರಿಯಾಗಿ ಏನಾಗಿಲ್ಲ, ವಸತಿ ನಿಲಯಗಳು ಸಿಕ್ಕಿಲ್ಲ, ಬಹಳ ತೊಂದರೆ ಒಳಗಡೆ ಇದೆ. ಓಕೆ. ಸೊ ಹಿಂಗೆಲ್ಲ ಆಗೋದ್ರಿಂದ ಕೃಷಿ ವಲಯದ ಪ್ರಗತಿ ಏನಾಗಿದೆ, ಕಡಿಮೆ ಆಗಿದೆ. ಮತ್ತೆ ಅಕಾಲಿಕ ಮಳೆ, ಹಿಂಗಾಗಿ ಜನ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಇದ್ರ ಮೇಲೆ ಓಕೆ ಒಂದು ನಂಬಿಕೆ ಕಳ್ಕೊತಾ ಇದ್ದಾರೆ ಕೃಷಿ ವಲಯದಲ್ಲಿ. ಸೊ ಕೃಷಿ ವಲಯದ ಪ್ರಗತಿ ಇವತ್ತು ಕಡಿಮೆ ಆಗಿದೆ. ಓಕೆ. ಸೊ ನೆಕ್ಸ್ಟ್ ಸೇವಾ ವಲಯ, ಸರ್ವಿಸ್ ಸೆಕ್ಟರ್. ಓಕೆ. ಸೊ ಸರ್ವಿಸ್ ಸೆಕ್ಟರ್, ಸರ್ವಿಸ್ ಸೆಕ್ಟರ್ ಅಂತಂದ್ರೆ ಎಲ್ಲ ಬರ್ತವೆ, ಎಜುಕೇಶನ್, ಹೆಲ್ತ್, ಐಟಿ, ಬಿಟಿ ಎಲ್ಲ ಬರ್ತವೆ. ಆದ್ರೆ ಒಂದಿಲ್ಲ ನೆನ್ಪಿಟ್ಕೊಂಡ್ಬಿಡಿ, ಸೇವಾ ವಲಯದ ಪ್ರಗತಿ 9.8% ಇರ್ತದೆ ಅಂತ ನಾವು ಅನ್ಕೊಂಡಿದ್ದೀವಿ. ಆದ್ರೆ ಎಷ್ಟಿದೆ, 7.9%. ಇಲ್ಲಿ ಜಾಸ್ತಿ ನೀವು ಓಕೆ ಸೊ ವಿಚಾರ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ಇವತ್ತು ಎಲ್ಲಾ ಕ್ಷೇತ್ರಗಳಿಗೆ ನೆನ್ಪಿಟ್ಕೊಂಡು, ಎಲ್ಲಾ ಕ್ಷೇತ್ರಗಳಿಗೆ ಮೂಲ ಯಾವುದು, ಕ್ಷೇತ್ರ ಕೃಷಿ ಕ್ಷೇತ್ರ. ಎಲ್ಲಾ ಕ್ಷೇತ್ರಗಳಿಗೆ ಮೂಲ ಕ್ಷೇತ್ರ ಕೃಷಿ ಕ್ಷೇತ್ರ. ಕೃಷಿ ಕ್ಷೇತ್ರ ಡೌನ್ ಆಯ್ತು ಅಂತಂದ್ರೆ ಉತ್ಪಾದನಾ ರಂಗ ಕಡಿಮೆ ಆಗ್ತದೆ. ಉತ್ಪಾದನಾ ರಂಗ ಕಡಿಮೆ ಆಯ್ತಂದ್ರೆ ಸೇವಾ ವಲಯನು ಕಡಿಮೆ ಆಗ್ತದೆ. ಅರ್ಥ ಆಗ್ತಾ ಇದೆ? ಒಂದಕ್ಕೊಂದು ಏನಿದೆ, ಇವೆಲ್ಲ ಕನೆಕ್ಟ್ ಇದೆ. ಮಳೆ ಬೆಳೆ ಬರ್ಲಿಲ್ಲ ಅಂತಂದ್ರೆ ಬರೀ ರೈತರಿಗಷ್ಟೇ ಲಾಸ್ ಆಗುದಿಲ್ಲ, ರೈತರು ಲಾಸ್ ಆದ್ರು ಅಂತಂದ್ರೆ ತರಕಾರಿ ಮಾರ್ಕೆಟಿಗೆ ಬರುವುದಿಲ್ಲ, ಕಚ್ಚಾ ವಸ್ತುಗಳು ಮಾರ್ಕೆಟಿಗೆ ಬರುವುದಿಲ್ಲ, ಉತ್ಪಾದನಾ ವೆಚ್ಚ ಜಾಸ್ತಿ ಆಗೋದು. ಐಟಿ ಬಿಟಿ ಅಲ್ಲಿ ಓಕೆ ಸೊ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ಗೂ ಕೂಡ ಮಳೆ ಬೆಳೆ ಆಗ್ಲಿಲ್ಲ ಅಂದ್ರೆ ಇಂಡೈರೆಕ್ಟ್ ಆಗಿ ಅವನಿಗೂ ಕೂಡ ಏನಂತಂದ್ರೆ ಪ್ರಭಾವ ಬೀರ್ತದೆ. ಬರೀ ಕೃಷಿ ಅಷ್ಟೇ ಲಾಸ್ ಆಗ್ತದಂತಲ್ಲ. ಹಿಂಗಾಗಿ ಕೃಷಿ ವಲಯ ಎಲ್ಲದಕ್ಕೂ ಬೇಸ್, ಇದೊಂದು ಬೇಸ್. ಈ ಕೃಷಿ ವಲಯದ ಮೇಲೆ ಯಾವ್ದು ನಿಂತಿದೆ, ಉತ್ಪಾದನಾ ವಲಯ ನಿಂತಿದೆ, ಇದ್ರ ಮೇಲೆ ಸೇವಾ ವಲಯ. ಇದು ಬಿತ್ತು ಅಂತಂದ್ರೆ ಇವೆರಡಕ್ಕೂ ಡೆಫಿನೆಟ್ಲಿ ಎಫೆಕ್ಟ್ ಆಗುತ್ತೆ, 100% ಎಫೆಕ್ಟ್ ಆಗುತ್ತೆ. ಸೊ ಹಿಂಗಾಗಿ ಕೃಷಿ ವಲಯದ ಪ್ರಗತಿಯಲ್ಲಿ ಕಡಿಮೆ ಆಗಿದೆ ಅಂತಂದ್ರೆ ಸೇವಾ ವಲಯದ ಪ್ರಗತಿ ಕೂಡ ಏನಾಗಿದೆ, ಕಡಿಮೆ ಆಗಿದೆ. ಓಕೆ. ಸೊ ಇವನ್ ಉತ್ಪಾದನಾ ವಲಯದಲ್ಲಿನೂ ಅನ್ಕೊಂಡಷ್ಟು ಏನಾಗಿಲ್ಲ, ಡೆವಲಪ್ಮೆಂಟ್ಗಳು ಆಗಿಲ್ಲ. ಓಕೆ. ಸೊ ಇದಕ್ಕೆ ಕಾರಣ ಯಾವುದು, ಕೃಷಿ ವಲಯ. ಅದಕ್ಕೆ ಕೃಷಿ ಸಮ್ಮಾನ ಯೋಜನೆ ಇರ್ಬೋದು, ರೈತರಿಗೆ ಕಿಸಾನ್ ಕಾರ್ಡ್ ಇರ್ಬೋದು. ಯಾಕೆ ಜಾಸ್ತಿ ಗೌರ್ಮೆಂಟ್ಗಳು, ಅದು ರಾಜ್ಯ ಸರ್ಕಾರ ಇರ್ಬೋದು ಅಥವಾ ನಮ್ಮ ಕೇಂದ್ರ ಸರ್ಕಾರ ಇರ್ಬೋದು, ಯಾಕೆ ಜಾಸ್ತಿ ಇವ್ರ ಮೇಲೆ ಫೋಕಸ್ ಮಾಡ್ತಾರ, ರೈತರಿಗೇನೆ ಯಾಕೆ ಫೋಕಸ್ ಮಾಡ್ತಾರ ಅಂತಂದ್ರೆ, ಕೃಷಿ ಕ್ಷೇತ್ರ ಎಲ್ಲದಕ್ಕೂ ಬೆನ್ನೆಲುಬು, ಅದು ಸರಿ ಇರಲಿಲ್ಲ ಅಂತಂದ್ರೆ ಉಳಿದಿದ್ದ ಯಾವುದು ಸರಿ ಇರೋದಿಲ್ಲ. ಕೃಷಿ ಕ್ಷೇತ್ರ ಅಂತಂದ್ರೆ ನಮ್ಮ ಪ್ರೈಮರಿ ಎಜುಕೇಶನ್ ಇದ್ದಂಗೆ. ಪ್ರೈಮರಿ ಎಜುಕೇಶನ್ ಅನ್ನೇ ಒಬ್ಬ ವ್ಯಕ್ತಿದ ಸರಿಯಾಗಿಲ್ಲ ಅಂತಂದ್ರೆ ಮುಂದೆ ಅವ್ನು IIT ಹೋಗಿ ಏನ್ ಮಾಡ್ತಾನೆ, IIT ಹೋಗಕ್ ಆಗೋದಿಲ್ಲ. ಹಿಂಗಾಗಿ ಪ್ರೈಮರಿ ಎಜುಕೇಶನ್ ಇಸ್ ವೆರಿ ಇಂಪಾರ್ಟೆಂಟ್. ಓಕೆ. ಸೊ ಪ್ರೈಮರಿ ಎಜುಕೇಶನ್ ಚೆನ್ನಾಗಿತ್ತು ಅಂತಂದ್ರೆ ಹೈಸ್ಕೂಲು ಕಾಲೇಜ್ ಎಜುಕೇಶನ್ ಚೆನ್ನಾಗಿರ್ತೈತಿ, ನೆಕ್ಸ್ಟ್ ಉನ್ನತ ಶಿಕ್ಷಣ ಕೂಡ ಚೆನ್ನಾಗಿರ್ತದೆ. ಬಟ್ ಕೃಷಿನೇ ಓಕೆ ಸೊ ನಮ್ಮ ಪ್ರಾಥಮಿಕ ಶಿಕ್ಷಣನೇ ಸರಿ ಇರ್ಲಿಲ್ಲ. ಓಕೆ. ಸೊ ಅಲ್ಲೇ ನಮಗೆ ಸರಿಯಾದ ಒಂದು ಮಾರ್ಗದರ್ಶನ ಗುರುಗಳು ಸಿಗ್ಲಿಲ್ಲ ಅಂತಂದ್ರೆ ಮುಂದಿನ ಎಲ್ಲ ಶಿಕ್ಷಣ ವ್ಯವಸ್ಥೆ ಅಲ್ಲೋಲ ಕಲ್ಲೋಲ ಆಗ್ತದೆ. ಸೊ ಅದೇ ತರ ಇದು ಕೂಡ ಹಾಗೆ ಎಕಾನಮಿ ಒಳಗಡೆ ದ ಬೇಸಿಕ್ ಇಸ್ ದಿ ದಟ್ ಇಸ್ ದಿ ಅಗ್ರಿಕಲ್ಚರಲ್ ಸೆಕ್ಟರ್. ಮತ್ತೆ ಭಾರತ ದೇಶ ಕೂಡ ಏನಂತಂದ್ರೆ ಇವತ್ತಿಗೂ ಕೂಡ ಸುಮಾರು 50% ಕ್ಕಿಂತ ಹೆಚ್ಚು ನಮ್ಮ ಜನತೆ ಯಾವ್ದ್ರ ಮೇಲೆ ಡಿಪೆಂಡ್ ಇದಾರ, ಕೃಷಿ ಮೇಲೆ ಇದಾರ. ಮತ್ತೆ ನಮ್ಮ ದೇಶದ ಮೂಲ ಓಕೆ ಸೊ ಉದ್ಯೋಗನೇ ಯಾವುದು, ವ್ಯವಸಾಯ. ಸೊ ಹಿಂಗಾಗಿ ಕೃಷಿ ವಲಯದ ಪ್ರಗತಿಗೆ ನಮ್ಮ ಸರ್ಕಾರಗಳು ಬಹಳಷ್ಟು ಘೋಷಣೆಗಳನ್ನ ಮಾಡ್ತಾ ಇರ್ತಾರ, ಈ ವರ್ಷ ಕೂಡ ಮಾಡಿದ್ದಾರೆ. ಅಂದ್ರೆ ನಿಮ್ಗೆ ಯಾಕೆ ಹೇಳಿದೆ, ಕೃಷಿ ವಲಯದ ಪ್ರಗತಿ ಯಾಕೆ ಕಡಿಮೆ ಆಯ್ತು, ಇದು ಕಡಿಮೆ ಆಗಿದ್ರಿಂದ ಸೇವಾ ವಲಯ ಇತರ ವಲಯಗಳ ಪ್ರಗತಿ ಕೂಡ ಕುಂಠಿತ ಆಗ್ತಾ ಬರ್ತದೆ. ನೆಕ್ಸ್ಟ್, ರಾಜ್ಯದ ಒಟ್ಟು ಆಂತರಿಕ ಉತ್ಪನ್ನದಲ್ಲಿ, ಒಟ್ಟು ಆಂತರಿಕ ಉತ್ಪನ್ನ ಅಂತಂದ್ರೆ ಸ್ಟೇಟ್ GDP ಅಂತ ಕರಿತೀವಿ. ಸ್ಟೇಟ್ GDP ಅಂತ ಕರಿತೀವಿ.
ಈ ಸ್ಟೇಟ್ ಜಿ ಡಿ ಪಿ ಒಳಗಡೆ ವಿತ್ತೀಯ ಕೊರತೆ ಎಷ್ಟಿದೆ, 2.65% ವಿತ್ತೀಯ ಕೊರತೆ ಅಂತಂದ್ರೆ ಫಿಸ್ಕಲ್ ಡೆಫಿಸಿಟ್ ಅಂತ ಕರಿತೀವಿ ಕನ್ನಡದ ಇಂಗ್ಲಿಷ್ ಒಳಗಡೆ ಫಿಸ್ಕಲ್ ಡೆಫಿಸಿಟ್. ಓಕೆ, ಸೊ ಫಿಸ್ಕಲ್ ಡೆಫಿಸಿಟ್ ಅಂತ ಕರಿತೀವಿ. ಸೊ ಏನ್ ಸರ್ ಫಿಸ್ಕಲ್ ಡೆಫಿಸಿಟ್ ಅಂತಂದ್ರೆ ಏನು? ಫಿಸ್ಕಲ್ ಡೆಫಿಸಿಟ್ ಅಂತಂದ್ರೆ ಫಾರ್ ಎಕ್ಸಾಂಪಲ್ ನಾವು ಗೌರ್ಮೆಂಟ್ ಏನ್ ಮಾಡ್ತೀವಿ ಅಂತಂದ್ರೆ ದುಡ್ಡು ಕೊಡ್ತೀವಿ, ಕರ್ನಾಟಕ ಗೌರ್ಮೆಂಟ್ ಇದೆ. ಓಕೆ, ಸೊ ಕರ್ನಾಟಕ ಗೌರ್ಮೆಂಟ್ ಗೆ ನಾವು 100 ರೂಪಾಯಿ ಟ್ಯಾಕ್ಸ್ ಕೊಡ್ತೀವಿ, ಒಂದು ವರ್ಷದಲ್ಲಿ 100 ರೂಪಾಯಿ ಗೌರ್ಮೆಂಟ್ಗೆ ನಾವು ಟ್ಯಾಕ್ಸ್ ಕೊಡ್ತೀವಿ. ಇದು ನಮಗೆ ಟ್ಯಾಕ್ಸ್ ಇದೆ, ನಾವು ಟ್ಯಾಕ್ಸ್ ಅಂತ ಕೊಡ್ತೀವಿ. ಬಟ್ ಗೌರ್ಮೆಂಟ್ ಇದನ್ನ ತಿಳ್ಕೊತಾರ ಆದಾಯ ಅಂತ ತಿಳ್ಕೊತಾರೆ. ಒಂದು ವರ್ಷದಲ್ಲಿ ಅವರಿಗೆ ಬಂದಂತ ಒಂದು ಆದಾಯ, ಅವರಿಗೆ ತೆರಿಗೆಯನ್ನ ಕೊಡ್ತಾ ಇದೀವಿ, ಅವರಿಗೆ ಅದು ಆದಾಯ ರೂಪದಲ್ಲಿ ಹೋಗ್ತಾ ಇದೆ. ಈಗ ಮತ್ತೆ ಕರ್ನಾಟಕ ಗೌರ್ಮೆಂಟ್ಗೆ ಬಂದಂತ ಆದಾಯವನ್ನ ನೆಕ್ಸ್ಟ್ ಅವರು ನಮಗೇನ್ ಮಾಡ್ಬೇಕೀಗ? ಸೊ ಅದನ್ನ ಖರ್ಚು ಮಾಡ್ಬೇಕು ಜನಪರ ಕಲ್ಯಾಣ ಯೋಜನೆಗಳಿಗೆ, ಸ್ಕೂಲ್ಗಳಿಗೆ, ಕಾಲೇಜ್ಗಳಿಗೆ, ರೋಡ್ಸ್ಗಳಿಗೆ, ಬ್ರಿಡ್ಜ್ಗಳಿಗೆ. ಓಕೆ, ಸೊ ನೆಕ್ಸ್ಟ್ ಹಾಸ್ಪಿಟಲ್ಗಳಿಗೆ, ಪೋರ್ಟು, ಏರ್ಪೋರ್ಟು, ಇವೆಲ್ಲಕ್ಕೂ ದುಡ್ಡು ಕೊಡ್ಬೇಕು. ಶಿಕ್ಷಣಕ್ಕೆ ಎಜುಕೇಶನ್ ಕೊಡಬೇಕು, ಹೆಲ್ತ್ ಕೊಡಬೇಕು, ಎಲ್ಲದಕ್ಕೂ ದುಡ್ಡು ಕೊಡ್ಬೇಕು. ಇವೆಲ್ಲದಕ್ಕೂ ನಮ್ಗೆ ಏನ್ ಮಾಡ್ಬೇಕಂದ್ರೆ ಇವರೆಲ್ಲ ದುಡ್ಡು ಕೊಡಬೇಕಾದಾಗ 100 ರೂಪಾಯಿ ಕೊಡೋದಿಲ್ಲ. ಈ 100 ರೂಪಾಯಿ ಜೊತೆಗೆ ಎಷ್ಟು ಕೊಡ್ತಾ ಇದ್ರ? 2.65 ರೂಪಾಯಿ ಸೇರಿಸ್ತಾ ಇದ್ದಾರೆ. ಪ್ರತಿ ಒಂದು 100 ರೂಪಾಯಿಗೆ 2.65 ರೂಪಾಯಿ ಸೇರಿಸಿ 102.65 ಪೈಸೆ ನಮಗೆ ಇಷ್ಟು ದುಡ್ಡು ಕೊಡ್ತಾ ಇದಾರ. ಅಂದ್ರೆ ನಾವು ಗೌರ್ಮೆಂಟ್ ಕೊಟ್ಟಂತ ಪ್ರತಿ 100 ರೂಪಾಯಿಗೆ ಎಕ್ಸ್ಟ್ರಾ 2.65 ರೂಪಾಯಿ ಸೇರಿಸಿ ನಮಗೆ ವಾಪಸ್ ಕೊಡ್ತಾ ಇದ್ದಾರೆ. ಅಂದ್ರೆ ಗೌರ್ಮೆಂಟ್ ನಮಗೆ ಹೆಚ್ಚಿಗೆ ದುಡ್ಡು ಕೊಡ್ತಾ ಇದಾರ? ಸರಿ, ಹೆಚ್ಚಿಗೆ ದುಡ್ಡು ಎಲ್ಲಿಂದ ಬಂತು ಗೌರ್ಮೆಂಟ್ಗೆ? ಬೇರೆ ಕಡೆಯಿಂದ ಸಾಲವನ್ನ ಎತ್ತಿರ್ತಾರ, ಕಂಪನಿಗಳಿಂದ ಇರ್ಬೋದು, ಮಾರ್ಕೆಟ್ ಬಾಂಡ್ಸ್ ಇಂದ ಇರ್ಬೋದು, ಗೌರ್ಮೆಂಟ್ ಬಾಂಡ್ಸ್ ಇಂದ ಇರ್ಬೋದು. ಓಕೆ, ಸೊ ಸ್ಟಾಕ್ ಮಾರ್ಕೆಟ್ ಎಲ್ಲಾ ಕಡೆಯಿಂದ ಏನ್ ಮಾಡ್ತಾರ ಅಂತಂದ್ರೆ, ಓಕೆ, ಸೊ ಸಾಲವನ್ನ ಎತ್ತು, ಅಲ್ಲಿಂದ ಲೋನ್ ತಗೊಂಡು ನಮ್ಗೆ ಕೊಡ್ತಾ ಇದ್ದಾರೆ. ಯಾಕೆ? ರಾಜ್ಯದಲ್ಲಿ ಬೆಳವಣಿಗೆ ಆಗ್ಲಿ, ರಾಜ್ಯದಲ್ಲಿ ಡೆವಲಪ್ಮೆಂಟ್ ಆಗ್ಲಿ, ರಾಜ್ಯದ ಜನರ ಶ್ರೇಯೋಭಿವೃದ್ಧಿ ಆಗ್ಲಿ. ಓಕೆ, ಸೊ ನಾವು 100 ರೂಪಾಯಿ ಕೊಟ್ರೆ ಅದ್ರಾಗನೆ 50-10 ರೂಪಾಯಿ ಇಟ್ಕೊಂಡು ನಮಗ್ 90 ರೂಪಾಯಿ ಕೊಟ್ರೆ ರಾಜ್ಯ ಉದ್ದಾರ ಆಗೋದಿಲ್ಲ. ಸೊ ಅದಕ್ಕೆ ಮತ್ತೆ ನಮ್ಗೆ ಏನ್ ಮಾಡ್ತಾರ, 2-3 ರೂಪಾಯಿ ಎಕ್ಸ್ಟ್ರಾ ಸೇರಿಸಿ ಕೊಡ್ತಾ ಇದ್ದಾರೆ. ಅಂದ್ರೆ ರಾಜ್ಯದ ಡೆವಲಪ್ಮೆಂಟ್ ಆಗ್ಲಿ. ಈಗ ನಾವು ಅವರು 102.65 ರೂಪಾಯಿ ಕೊಟ್ರು ಅಂತಂದ್ರೆ ರಾಜ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ. ಮುಂದಿನ ವರ್ಷ ನಾವು ಕೊಡೋ ಅಭಿವೃದ್ಧಿ ಆಯ್ತು ಅಂತಂದ್ರೆ ನೋಡ್ರಿ, ರೋಡ್ ಮಾಡ್ತಾರ, ಸ್ಕೂಲ್ ಮಾಡ್ತಾರ, ಕಾಲೇಜಸ್ ಮಾಡ್ತಾರ, ಸಾಕಷ್ಟು ರೋಡ್ಗಳನ್ನ ಮಾಡಕತ್ರು ಅಂತಂದ್ರೆ ಏನಾಗ್ತೈತಿ? ಸಾಕಷ್ಟು ಎಂಜಿನಿಯರ್ಗಳು ಬೇಕು, ಗಾರೆ ಕೆಲಸದವ್ರು ಬೇಕು, ಸಾಕಷ್ಟು ಅಲ್ಲಿ ಇಟ್ಟಿಗೆ ಸಿಮೆಂಟ್ ಎಲ್ಲ ಬೇಕು. ಇದಕ್ಕೆ ಮತ್ತೆ ಜನ ಟ್ಯಾಕ್ಸ್ ಜಾಸ್ತಿ ತುಂಬತಾರ, ಜಾಸ್ತಿ ಜನರ ಆದಾಯ ಜಾಸ್ತಿ ಆದಂಗೆ ಜಾಸ್ತಿ ಇನ್ನೂ ಟ್ಯಾಕ್ಸ್ ತುಂಬತಾರ. ಅವಾಗ ಈ ವರ್ಷ ನಾವು ಎಲ್ಲರೂ ಸೇರಿ 100 ರೂಪಾಯಿ ತುಂಬಿ ಟ್ಯಾಕ್ಸ್, ಮುಂದಿನ ವರ್ಷ 110 ರೂಪಾಯಿ ತುಂಬತೀವಿ. ಅಂದ್ರೆ ಗೌರ್ಮೆಂಟ್ 2.65 ರೂಪಾಯಿ ಹೆಚ್ಚಿಗೆ ಖರ್ಚು ಮಾಡಿದ್ದಕ್ಕೆ ಅವರಿಗೆ ಆದಾಯ 10 ರೂಪಾಯಿ ಮುಂದಿನ ವರ್ಷ ಜಾಸ್ತಿ ಬರುವುದು. ಸೊ ಹಿಂಗಾಗಿ ಯಾವುದೇ ಸರ್ಕಾರಗಳೇ, ರಾಜ್ಯ ಸರ್ಕಾರಗಳಿರ್ಲಿ ಅಥವಾ ಕೇಂದ್ರ ಸರ್ಕಾರಗಳಿರ್ಲಿ, ಇವ್ರೇನ್ ಮಾಡೋದು ಅಂತಂದ್ರೆ ನಾವು ಕೊಟ್ಟಿದ್ದ ದುಡ್ಡು ಒಳಗಡೆ ಮತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ಸೇರಿಸಿ ನಮ್ಗೆ ಕೊಡ್ತಾರೆ. ಆಕ್ಚುಲಿ ಅದವರಿಗೆ ಲಾಸ್. ಓಕೆ, ಸೊ ಲಾಸ್ ಅದು, ಅದನ್ನೇ ನಾವು ನೋಡ್ರಿ ಕೊರತೆ ಅಂತ ಕರಿತೀವಿ. ಕೊರತೆ ಅದು, ಬೇರೆ ಕಡೆಯಿಂದ ಆ ಕೊರತೆಯನ್ನ ನೀಗಿಸ್ತಾರ, ಸಾಲವನ್ನ ತೆಗೆದುಕೊಂಡು ಬಂದು ಅದನ್ನ ನೀಗಿಸ್ತಾರೆ. ಹಿಂಗಾಗನೇ ಸಾಲದ ಪ್ರಮಾಣದಲ್ಲಿನೂ ಸ್ವಲ್ಪ ಏನಾಗಿರ್ತೈತೆ ಅಂದ್ರೆ ಹೆಚ್ಚಿಗೆ ಆಗಿರ್ತದೆ. ಹಿಂಗಾಗೋದ್ರಿಂದ ಬಜೆಟ್ ನ ಭಾರ ಏನಾಗ್ತೈತಿ, ಪ್ರತಿ ವರ್ಷ ಹೆಚ್ಚಾಕೊಂತ ಹೋಗುತ್ತೆ. ಇನ್ನೂ ಡೆವಲಪ್ಮೆಂಟ್ ಮಾಡ್ಬೇಕು, ಇನ್ನೂ ರೋಡ್ ಮಾಡ್ಬೇಕು, ಇನ್ನೂ ಅಭಿವೃದ್ಧಿ ಆಗ್ಬೇಕು. ಓಕೆ, ಸೊ ಇದನ್ನ ಫಿಸ್ಕಲ್ ಡೆಫಿಸಿಟ್ ಅಂತ ಕರಿತೀವಿ. ವಿತ್ತೀಯ ಕೊರತೆ 2.65 ರಷ್ಟಿದೆ ಅಂತಂದ್ರೆ ಅದರ ಅರ್ಥ ನಾವು ಕೊಟ್ಟಂತ ಪ್ರತಿ 100 ರೂಪಾಯಿಗೆ ಗೌರ್ಮೆಂಟ್ 2.65 ರೂಪಾಯಿ ಎಕ್ಸ್ಟ್ರಾ ಕೊಡ್ತಾ ಇದೆ. ಅಂಡರ್ಸ್ಟುಡ್? ಅರ್ಥ ಆಗ್ತಾ ಇದೆ ನಾ ಹೇಳಿದ್ದು? ವಿತ್ತೀಯ ಕೊರತೆ ಅರ್ಥ ಆಗಿದೆ ಎಲ್ಲರಿಗೂ? ಓಕೆ, ಹಾ, ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿ, ಆರಾಮ ಕುತ್ಕೊಂಡು ಕೇಳಿಸ್ಕೊಂಡು, ಬಹಳ ಚಂದ ಕುತ್ಕೊಂಡು ಕೇಳಿಸ್ಕೊಂಡ್ರಿ 5 ನಿಮಿಷ. ಓಕೆ, ಸೊ ಯಾರು ಒಂದು ಮೆಸೇಜ್ ಮಾಡಿರಲಿಲ್ಲ, ಇದೇ ತರ ಇರ್ಲಿ. ಓಕೆ, ನೆಕ್ಸ್ಟ್, ದೇಶಕ್ಕೆ ಹರಿದು ಬರುವಂತಹ ವಿದೇಶಿ ನೇರ ಬಂಡವಾಳ FDI ಅಂತ ಕರಿತೀವಿ, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್. ವಿದೇಶಿ ನೇರ ಬಂಡವಾಳದಲ್ಲಿ ರಾಜ್ಯದ ಪಾಲು ಎಷ್ಟು ಪರ್ಸೆಂಟ್ ಇದೆ? 15% ಇದೆ. ಓಕೆ, ಸೊ FDI ಬೇಕಲ್ಲ, ಮತ್ತೆ ಹೂಡಿಕೆ ಮಾಡ್ಬೇಕು ನಮ್ಮ ದೇಶದೊಳಗಡೆ. ಓಕೆ, ಸೊ ಎಲ್ಲಾ ಗೌರ್ಮೆಂಟ್ ಅನ್ನೇ ಮಾಡಕ್ ಬರೋದಿಲ್ಲ, ಕೆಲವೊಂದನ್ನ ಪ್ರೈವೇಟ್ ಅವ್ರನ್ನು ಮಾಡ್ಬೇಕು. ಯಾಕಂದ್ರೆ ಗೌರ್ಮೆಂಟ್ ಕಡೆ ಅಷ್ಟು ದುಡ್ಡು ಇರೋದಿಲ್ಲ, ಇದ್ರ ಜೊತೆಗೆ ಏನ್ ಮಾಡ್ತಾರ, ಪ್ರೈವೇಟ್ ಅನ್ನು ಬರ್ತಾರೆ. ಸೊ ಪ್ರೈವೇಟ್ ಇಂದ ವಿದೇಶಿ ನೇರ ಬಂಡವಾಳ ಹೂಡಿಕೆ ಏನಾಗ್ತಾ ಇದೆ, ಬರ್ತಾ ಇದೆ ಇಡೀ ದೇಶಕ್ಕೆ. ಓಕೆ, ಸೊ ನೋಡ್ರಿ, ಇಡೀ ನಮ್ಮ ದೇಶಕ್ಕೆ 100 ರೂಪಾಯಿ ವಿದೇಶಿ ನೇರ ಬಂಡವಾಳ ಬಂದಿದೆ ಅಂತಂದ್ರೆ ಅದ್ರೊಳಗಡೆ 15 ರೂಪಾಯಿ ನಮ್ಮ ಕರ್ನಾಟಕಕ್ಕೆ ಬರ್ತಾ ಇದೆ. ಅಂದ್ರೆ ಅಷ್ಟು ಜನ ವಿದೇಶಿ ಹೂಡಿಕೆದಾರರು ಹೂಡಿಕೆ ಮಾಡಕ್ಕೆ ಕರ್ನಾಟಕವನ್ನ ಆಯ್ಕೆ ಮಾಡ್ಕೋತಾ ಇದಾರ. ದಿಸ್ ಇಸ್ ಆಲ್ಸೋ ಒನ್ ಆಫ್ ದ ರೀಸನ್ ಬಿಹೈಂಡ್ ದಿ ಮ್ಯಾಸಿವ್ ಗ್ರೋತ್ ಆಫ್ ಸ್ಟೇಟ್ ಆಫ್ ಕರ್ನಾಟಕ. ಕರ್ನಾಟಕದ ಒಂದು ಅಭೂತಪೂರ್ವ ಬೆಳವಣಿಗೆಗೆ ಇದು ಕೂಡ ಸಾಧ್ಯ ಆಗೋದು. ಓಕೆ, 15% ಈ ಒಂದು. ಓಕೆ, ಸೊ ಏನಿದೆ ಇದು, ಇದು ದತ್ತಾಂಶ, ಇದೊಂದು ಡೇಟಾ ಬಹಳ ಇಂಪಾರ್ಟೆಂಟ್. ದೇಶಕ್ಕೆ ಬರುವಂತ ವಿದೇಶಿ ನೇರ ಬಂಡವಾಳದಲ್ಲಿ
ರಾಜ್ಯದ ಪಾಲು 15% ಇದೆ. ಓಕೆ, ನೆಕ್ಸ್ಟ್, ಕಳೆದ 20 ವರ್ಷದಲ್ಲಿ ಅಂದ್ರೆ 2000 ಇಸ್ವಿಯಿಂದ 2019 ವರ್ಷದಲ್ಲಿ ಟೋಟಲ್ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದಂತ ಬಂಡವಾಳದ ಮೊತ್ತ ಎಷ್ಟಂತಂದ್ರೆ 2.96 ಲಕ್ಷ ಕೋಟಿ. ವೆರಿ ಇಂಪಾರ್ಟೆಂಟ್, ಇವೆಲ್ಲ ನಾನು ಏನ್ ದಾಖಲೆಗಳನ್ನ ಹೇಳ್ತಾ ಇದ್ದೀನಿ, ಒರಿಜಿನಲ್ ಬಜೆಟ್. ಓಕೆ, ಸೊ ಪೇಪರ್ ಇಂದಾನೆ ತಗೊಂಡಿರೋದು. ಓಕೆ, ಸೊ ಸ್ಟೇಟ್ ಗವರ್ಮೆಂಟ್ ವೆಬ್ಸೈಟ್ ಹೋಗಿ ಅಲ್ಲಿಂದಾನೆ ತಗೊಂಡಿರೋದು. ಇದನ್ನ ಒಂದ್ ಕಡೆ ಬರೆದಿಟ್ಕೊಳಕ್ ಸಾಧ್ಯ ಆಗ್ಬೇಕು. ನಾನು ಇದ್ರ PDF ಕೂಡ ಹಾಕ್ತೀನಿ, ಇದನ್ನ ಯಥಾವತ್ತಾಗಿ ನೀವು ಪೇಪರ್ ಅಲ್ಲಿ ಬರೀಬಹುದು, ಸಂದರ್ಭಕ್ಕೆ ತಕ್ಕಂಗೆ ಬರೆದ್ರಿ, ಬಹಳ ಒಳ್ಳೆ ಮಾರ್ಕ್ಸ್ ಬಿಡ್ತು. ಓಕೆ, ನೆನಪಲ್ಲಿಟ್ಕೊಂಡು 2.96 ಲಕ್ಷ ಕೋಟಿ ರೂಪಾಯಿ ಇವತ್ತು ಕರ್ನಾಟಕಕ್ಕೆ ಬಂದಿದೆ. ಒಂದು ದಶಕದಲ್ಲಿ ರಾಜ್ಯದ ಜನಸಂಖ್ಯೆ ಸುಮಾರು 15.7% ಏನಾಗಿದೆ ಅಂತಂದ್ರೆ ಹೆಚ್ಚಾಗ್ತದೆ. ಓಕೆ, ಸೊ ನಾವು ಮೊದಲು 4 ಕೋಟಿ ಕನ್ನಡಿಗರು, 5 ಕೋಟಿ ಕನ್ನಡಿಗರು, 6 ಕೋಟಿ ಅಂತ ಹೇಳ್ತಾ ಇದ್ವಿ. ಇನ್ನ 2020 ರಾಜ್ಯದ ಜನಸಂಖ್ಯೆ ಪ್ರಮಾಣ 7.07 ಕೋಟಿ ಆಗಲಿದೆ. 7 ಕೋಟಿ ಕನ್ನಡಿಗರಾಗ್ತಾ ಇದೀವಿ. ಓಕೆ, ಅಂದ್ರೆ ರಾಜ್ಯದ ಜನಸಂಖ್ಯೆ ಹೆಚ್ಚುತ್ತಾ ಇದೆ. ಓಕೆ, ಸೊ ಜನಸಂಖ್ಯೆ ಹೆಚ್ಚದಂಗೆ ಬಜೆಟ್ ಒಳಗಡೆ ಸರ್ಕಾರಗಳು ಬಹಳ ಕ್ರಮಗಳನ್ನ ಕೈಗೊಳ್ಬೇಕು. ಎಲ್ಲರಿಗೂ ಮನೆ ಬೇಕು, ಎಲ್ಲರಿಗೂ ರೋಡ್ ಬೇಕು, ಎಲ್ಲರಿಗೂ ನೀರು ಬೇಕು, ವಿದ್ಯುತ್ ಬೇಕು. ಇದಕ್ಕೆ ಗವರ್ಮೆಂಟ್ ಇನ್ನೂ ಬಹಳ ಆಕ್ಟಿವ್ ಆಗ್ಬೇಕು. ಈಗಲೇ ಆಕ್ಟಿವ್ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆಕ್ಟಿವ್ ಇದೆ, ಬಟ್ ಇನ್ನೂ ಆಕ್ಟಿವ್ ಆಗಕ್ ಸಾಧ್ಯ ಆಗ್ತದೆ. ಸೊ 2020 ರಾಜ್ಯದ ಜನಸಂಖ್ಯೆಯ ಪ್ರಮಾಣ 7.07 ಕೋಟಿ ಆಗಲಿದೆ. ಮತ್ತಿನ್ನೇ ನಮ್ಗೆ ಇದು ಒಂದು ನಿಖರವಾದಂತ ಒಂದು ಮಾಹಿತಿ ಸಿಗ್ತದೆ ಮುಂದಿನ ವರ್ಷ, ಯಾಕಂದ್ರೆ 2021 ಭಾರತ ದೇಶದೊಳಗಡೆ ಜನಗಣತಿ ನಡೀತಾ ಇದೆ, ಸೆನ್ಸಸ್ ನಡೀತಾ ಇದೆ. ಓಕೆ, ಸೊ ಈ ಜನಗಣತಿ ಒಳಗಡೆ ನಮ್ಗೆ ಕರೆಕ್ಟ್ ಆಗಿ ನಿಖರವಾಗಿ ಕರ್ನಾಟಕದ ಜನಸಂಖ್ಯೆ ಎಷ್ಟಿದೆ ಅಂತೇಳಿ ನಮಗೆ ಗೊತ್ತಾಗ್ತದೆ. ಇಲ್ಲಿವರೆಗೆ ನಾವು 2011 ನೋಡ್ತಾ ಇದೀವಿ, ಈಗ 2011 ಯಾರು ಕೇಳೋದಿಲ್ಲ, ಹಳೇದಾಗ್ಬಿಡ್ತದೆ. ಓಕೆ, ಸೊ ಯು ನೀಡ್ ನಾಟ್ ವರಿ ಅಬೌಟ್ 2011 ಸೆನ್ಸಸ್, ಅದನ್ನ ಯಾರು ಕೇಳೋದಿಲ್ಲ. ಈಗ ಯಾವ್ದಂತಂದ್ರೆ ಲೇಟೆಸ್ಟ್ ಇನ್ನು ಒಂದೇ ವರ್ಷದಲ್ಲಿ ನಿಮ್ಗೆ ಬರ್ತದೆ 2021. ಬಹಳ ಬೇಗ ಬರ್ತೈತಿ. ಯಾಕೆ ಬೇಗ ಬರ್ತೈತೆ ಅಂದ್ರೆ ಈ ವರ್ಷ ಡಿಜಿಟಲ್ ರೂಪದಲ್ಲಿ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಏನ್ ಮಾಡ್ತಿದ್ರು, ಪೆನ್ನು ಪೇಪರ್ ಈ ತರ ಎಲ್ಲ ಇತ್ತು, ಈ ತರ ಡಿಜಿಟಲ್ ರೂಪದಲ್ಲಿ ಮಾಡ್ತಾ ಇದಾರ. ಓಕೆ, ಸೊ ಅದು ಕೂಡ ಬರ್ತದೆ. ಓಕೆ, ಸೊ ಡೋಂಟ್ ಬನ್ನಿ, ನಿಖರವಾದಂತ ಮಾಹಿತಿಗಳು. ಆದ್ರೆ ಒಂದ್ ತಿಳ್ಕೊಂಡು, ಮುಂದಿನ ವರ್ಷ ಬಜೆಟ್, ಓಕೆ, ಸೊ ಜನಸಂಖ್ಯೆ ಮಾಡ್ತಾ ಇದಾರ, ಜನಗಣತಿ ಮಾಡ್ತಾ ಇದಾರ ಅಂತಂದ್ರೆ ಈ ವರ್ಷ 2020, 2021, 2022 ಅಟ್ಲೀಸ್ಟ್ ಮುಂದಿನ 3 ವರ್ಷ ಎಲ್ಲಾ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ, ಓಕೆ, ಸೊ ಇದ್ರ ಬಗ್ಗೆ ಕ್ವಶನ್ ಬರೋದು ಜನಸಂಖ್ಯೆ ಜನಗಣತಿಯ ಮೇಲೆ. ಓಕೆ, ಸೊ ಜನಗಣತಿ ಆದ್ಮೇಲೆ ಅದ್ರ ಮೇಲೆ ಸ್ಪೆಷಲ್ ಕ್ಲಾಸ್ ಮಾಡೋಣ. ಆದರೆ ಜನಗಣತಿ ಆಗುವವರೆಗೂ ಜನಗಣತಿ ಮೇಲೆ ಬರ್ತದೆ ಕ್ವಶನ್, ಜನಗಣತಿ ಆದ್ಮೇಲೆ ಆ ದತ್ತಾಂಶಗಳ ಮೇಲೆ ಕ್ವಶನ್ ಬರೋದು. ಯಾಕಂದ್ರೆ ಕಳೆದ 20 ವರ್ಷಗಳ ಒಂದು ಕ್ವಶನ್ ಪೇಪರ್ನ ನಾವು ಅನಲೈಸ್ ಮಾಡಿದಾಗ ನಮಗೆ ಗೊತ್ತಾದಂತ ಸಂಗತಿ, ಜನಗಣತಿಯ ಹಿಂದಿನ ವರ್ಷ, ಜನಗಣತಿಯ ವರ್ಷ, ಜನಗಣತಿ ಆದ್ಮೇಲೆ ಮುಂದಿನ ವರ್ಷ, 3 ವರ್ಷದಲ್ಲಿ ಜನಗಣತಿ ಮೇಲೆ ಪಕ್ಕಾ ಕ್ವಶನ್ಸ್ ಬರ್ತವೆ. KS ಇರ್ಬೋದು, IAS ಇರ್ಬೋದು, PSI, FDA, SB ಎಲ್ಲಾ ಕಡೆನೂ ಬರ್ತಾವ. ತಪ್ಪದೆ ನೆನ್ಪಿಟ್ಕೊಂಡು ಓದಕ್ ಸಾಧ್ಯ ಆಗ್ತದೆ, ಪಕ್ಕಾ ಕ್ವಶನ್ಸ್, ದೇರ್ ಇಸ್ ನೋ ಡೌಟ್. ಏನ್ ಬರ್ತೈತಿ ಅದು ಡಿಫ್ರೆಂಟ್, ಬಟ್ ಪಕ್ಕಾ ಬರ್ತೈತಿ. ಕರೆಕ್ಟ್ ಆಗಿ ಓದ್ಬಿಟ್ಟಿರೋದು ಸೇಫರ್ ಸೈಡ್, ಬಹಳ ಒಳ್ಳೆ. ಓಕೆ, ನೆಕ್ಸ್ಟ್, ಇನ್ನ ನಾವು ನೋಡೋಣ ಬಜೆಟ್ ನ ಪ್ರಮುಖ ಅಂಶಗಳು. ಓಕೆ, ಸೊ 2020-21 ಸಾಲಿನ ಒಂದು ಬಜೆಟ್ ನ ಪ್ರಮುಖ ಅಂಶಗಳನ್ನ ನೋಡ್ತಾ ಹೋಗೋಣ. ಏನೇನು ಇಲ್ಲಿ ಬಜೆಟ್ ಒಳಗಡೆ ಘೋಷಣೆಯನ್ನ ಮಾಡ್ತಾ ಹೋಗಿದಾರ. ಓಕೆ, ಸೊ ಇದ್ರೊಳಗಡೆ ನೋಡ್ತಾ ಹೋಗ. ಸೊ ತಿಂಗಳ 2ನೇ ಶನಿವಾರ, ಓಕೆ, ಸೊ ಬ್ಯಾಗ್ ರಹಿತ ದಿನವನ್ನ ಮಾಡ್ಬೇಕಂತ ಮಾಡಿದ್ದಾರೆ. ಇದಕ್ಕೆ ಸಂಭ್ರಮ ಶನಿವಾರ ಅಂತೇಳಿ ಹೆಸರಿಟ್ಟಿದ್ದಾರೆ. ಏನಂತೇಳಿ, ಸಂಭ್ರಮ ಶನಿವಾರ. ಇತ್ತೀಚೆಗೆ ನಿಮ್ಗೂ ಗೊತ್ತಿದೆ, ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ ಬಹಳ ಹೊರೆ ಆಗ್ತಾ ಇತ್ತು. ಆಲ್ಮೋಸ್ಟ್ ಕೆಲವೊಂದು 5, 6, 7, 8ನೇ ತರಗತಿ ಓದ್ತಾ ಇರ್ತಕ್ಕಂತ ಮಕ್ಕಳು ಅವ್ರ ವೇಟ್ಗಿಂತ ಸ್ಕೂಲ್ ಬ್ಯಾಗನೇ ವೇಟ್ ಆಗಕತ್ತಿತ್ತು. ಇವು ಸಣ್ಣ ವಯಸ್ಸಿನೊಳಗಡೆ ಸ್ಕೂಲ್ ಬ್ಯಾಗ್ ಬಹಳ ವೇಟ್ ಆಯ್ತು ಅಂತಂದ್ರೆ ಬೆನ್ನು ಮೂಳೆ ಮೇಲೆ ಬಹಳ ಭಾರ ಬಿದ್ದು. ಓಕೆ, ಸೊ ಅವ್ರ ಬೆನ್ನು ಮೂಳೆ ಪೂರ್ತಿ ಬೆಂಡ್ ಆಗುವಂತ ಸಾಧ್ಯತೆಗಳಿತ್ತು. ಅದು ಆರೋಗ್ಯದ ದೃಷ್ಟಿಕೋನದಿಂದ ಅಷ್ಟು ಒಳ್ಳೇದಲ್ಲ. ಸೊ ಈಗಾಗಲೇ ಸುರೇಶ್ ಕುಮಾರ್ ಅವರು ಕೂಡ ಅದನ್ನ ಹೇಳಿದ್ರು, ಮಾನ್ಯ ಶಿಕ್ಷಣ ಸಚಿವರು. ಸೊ ಅದರಂತಾನೆ, ಓಕೆ, ಸೊ ಸಂಭ್ರಮ ಶನಿವಾರ ಅಂತೇಳಿ ಮಾಡಿದ್ರು. ಪ್ರತಿ ತಿಂಗಳ 2ನೇ 2 ಶನಿವಾರ, ಪ್ರತಿ ತಿಂಗಳಲ್ಲಿ 2 ಶನಿವಾರ ಬ್ಯಾಗ್ ರಹಿತ ದಿನ. ಬ್ಯಾಗ್ ತರಂಗಿಲ್ಲ, ಬ್ಯಾಗ್ ಒಟ್ಟ ಸ್ಕೂಲ್ ಹೋಗಂಗಿಲ್ಲ, ಅಲ್ಲೇ ಹೋಗೋದು, ಅಲ್ಲೇ ಕೆಲವೊಂದು ಬುಕ್ಸ್ ಇಟ್ಟಿರ್ತಾರ, ಅಲ್ಲೇ ಓದುದು, ಅಲ್ಲೇ ಬರೋದು, ಬಹಳ ಒಳ್ಳೇದು. ಮತ್ತೆ ಇದರಿಂದ ಒಂದು ಇಂಟರಾಕ್ಟಿವ್ ಲರ್ನಿಂಗ್ ಬೆಳೀತು. ಬುಕ್ಸ್ ತಗೊಂಡು ಹೋಗೋದು, ಬುಕ್ಸ್ ಬರೋದು, ಬುಕ್ಕಿಶ್ ನಾಲೆಜ್ ಬೇಡಾಗಿದೆ, ಕ್ರಿಯೇಟಿವಿಟಿ ಬೆಳಿಬೇಕಲ್ಲ. ಸೊ ಅದ್ರೊಳಗಡೆ ಇದು ಒಳ್ಳೇದು. ಇನ್ನದ್ರ ಜೊತೆಗೆ ನವೋದ್ಯಮಗಳು, ನವೋದ್ಯಮ ಅಂತಂದ್ರೆ ಸ್ಟಾರ್ಟ್ಅಪ್ಸ್ ಅಂತ ಕರಿತೀವಿ. ನಾನು ನಿಮ್ಗೆ ಯಾಕೆ ಇದನ್ನೆಲ್ಲ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾಳೆ ನೀವು ಮೇನ್ಸ್ ಅಲ್ಲಿ ಇದನ್ನ ಕರೆಕ್ಟ್ ಆಗಿ ಬಳಸ್ಕೋಬೇಕು. ಎಷ್ಟೋ ಜನ ಬಜೆಟ್ ಪಾಯಿಂಟ್ ಅಂತಂದ ತಕ್ಷಣ
ಪೇಪರ್ ಅಲ್ಲಿ ಬಜೆಟ್ ಪಿ ಡಿ ಎಫ್ ಅಲ್ಲಿ ಹೆಂಗ್ ಕೊಟ್ಟಿರ್ತಾರೆ ಹಂಗೆ ಓದ್ಕೊಂಡ್ ತಗೋದು, ಹಂಗ ಓದ್ಬಾರ್ದು, ಅದನ್ನ ಕನೆಕ್ಟ್ ಮಾಡ್ಬೇಕು, ಲಿಂಕ್ ಮಾಡ್ಬೇಕು. ಲಿಂಕ್ ಮಾಡಿದಾಗ ನಿಮ್ಮ ಮೇನ್ಸ್ ಆನ್ಸರ್ ರೈಟಿಂಗ್ ಚೆಕ್ ಮಾಡೋರ್ಗು ಖುಷಿ ಆಗುತ್ತೆ, ಮತ್ತೆ ನೀವು ಒಬ್ಬ ಅಧಿಕಾರಿಯಾಗಿ ಅದನ್ನ ಹೆಂಗ್ ಅರ್ಥ ಮಾಡ್ಕೋತೀರಿ, ದಟ್ ಇಸ್ ಇಂಪಾರ್ಟೆಂಟ್. ಓಕೆ, ಸೊ ಹಂಗೆ ಬ್ಯಾಗ್ ರಹಿತ ದಿನ ಮಾಡ್ತಾ ಇದ್ದಾರೆ, ಬ್ಯಾಗ್ ರಹಿತ ದಿನ ಯಾಕೆ ಮಾಡ್ತಾ ಇದಾರೆ, ಆರೋಗ್ಯದ ದೃಷ್ಟಿಕೋನದಿಂದ. ಸೊ ಇಂಥವೆಲ್ಲ ನೀವು ಸ್ವಲ್ಪ ಏನಾಗಿರ್ಬೇಕಂದ್ರೆ ಲಿಂಕ್ ಮಾಡ್ಬೇಕು, ಸ್ವಲ್ಪ ಇರ್ತೈತೆ, ಇಟ್ ವಿಲ್ ಗೋಯಿಂಗ್ ಟು ಡೆವಲಪ್ ಬೈ ದ ಟೈಮ್. ಓಕೆ, ಡೋಂಟ್ ವರಿ. ನೆಕ್ಸ್ಟ್, ನವೋದ್ಯಮಗಳ ವೇಗ ವರ್ಧನೆಗೆ. ಓಕೆ, ಸೊ ನವೋದ್ಯಮಗಳ ವೇಗ ವರ್ಧನೆಗೆ ನೆರವಾಗಕ್ಕೆ 3 ಕೋಟಿ ರೂಪಾಯಿ ಕೊಡ್ತಾ ಇದೆ. ಯಾಕಂದ್ರೆ ಇತ್ತೀಚೆಗೆ ನಿಮ್ಮಲ್ಲಿ ಜನಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ, ನವೋದ್ಯಮಗಳು ಸ್ಟಾರ್ಟ್ಅಪ್ಗಳು ಬರ್ತಾ ಇದ್ದಾವೆ. ಓಕೆ, ಸೊ ನಿಮ್ಮಲ್ಲಿ ಸಾಕಷ್ಟು ಜನ, ಆಲ್ಮೋಸ್ಟ್ ಎಲ್ಲರೂ ಯಂಗ್ ಜನರೇಷನ್ ಇದೆ. ಯಂಗ್ ಏಜ್ ಅಂತಂದ್ರೆ 15-35 ವರ್ಷದ ಒಳಗಿನವರು. ಆಲ್ಮೋಸ್ಟ್ ಈಗ ಈ ವಿಡಿಯೋ ನೋಡ್ತಾ ಇರೋರು ಕೂಡ ಎಲ್ಲರೂ 15-35 ವರ್ಷದ ಒಳಗಿನವರನ್ನೇ ಮ್ಯಾಕ್ಸಿಮಮ್ ಜನ ಇದ್ದೀರಿ ಅಂತ ನಾನು ಭಾವಿಸಿದೀನಿ. ಸೊ ಇಲ್ಲಿ ಏನಂತಂದ್ರೆ, ಸ್ಟಾರ್ಟ್ಅಪ್ಸ್ಗಳು, ಇತ್ತೀಚೆಗೆ ನವೋದ್ಯಮಗಳು, ನಿಮ್ಮ ಕಡೆ ಸ್ಕಿಲ್ ಇದ್ದು ಅಂತಂದ್ರೆ, ಕೌಶಲ ಇತ್ತು ಅಂತಂದ್ರೆ, ನೀವೇ ಒಂದು ಹೊಸ ಉದ್ಯಮಗಳನ್ನ ಮಾಡಬಹುದು. ಸಾಕಷ್ಟು ಜನ ಮಾಡ್ತಾ ಇದ್ದಾರೆ ಇತ್ತೀಚೆಗೆ, ಜೊಮ್ಯಾಟೊ ಇರ್ಬೋದು, ಸ್ವಿಗ್ಗಿ ಇರ್ಬೋದು, ಈವನ್ ಫೇಸ್ಬುಕ್ ಯಾವ್ದು ನಮ್ಗೆ, ಫ್ಲಿಪ್ಕಾರ್ಟ್ ಕೂಡ ಒಂದ್ ಕಾಲದಲ್ಲಿ ನವೋದ್ಯಮನೇ ಅದು ಕೂಡ. ಈವನ್ ಈಗ ಓಕೆ, ಸೊ ಓಯೋ ಅಂತ ಒಂದು ವೆಹಿಕಲ್ಸ್ ಗಳು ಬಂದಿದಾವ, ಎಲ್ಲ ನವೋದ್ಯಮಗಳು. ಪೇಟಿಎಂ ಇರ್ಬೋದು, ಪೇಪಾಲ್ ಇರ್ಬೋದು, ಫೋನ್ ಪೇ ಇರ್ಬೋದು, ಇವೆಲ್ಲ ಸ್ಟಾರ್ಟ್ಅಪ್ಸ್. ಇವನ್ನೆಲ್ಲ ಇತ್ತೀಚಿನ ಕಾಲದಲ್ಲಿ ಹುಡುಗರು ತಮ್ಮ ಸ್ಕಿಲ್ ಇಂದ ಮಾಡ್ತಾ ಇದ್ದಾರೆ. ಇಂಥವು ಅತಿ ಹೆಚ್ಚು ನವೋದ್ಯಮಗಳು ಓಕೆ, ಸೊ ಬೆಳವಣಿಗೆ ಆಗ್ತಾ ಇರತಕ್ಕಂಥ ನಗರಗಳಲ್ಲಿ ನಮ್ಮ ಬೆಂಗಳೂರು ಕೂಡ. ಸೊ ಹಿಂಗಾಗಿ ಇನ್ನೂ ಅಂತ ಸ್ಟಾರ್ಟ್ಅಪ್ಸ್ಗಳಾಗಿವೆ. ಯಾಕಂದ್ರೆ ಎಲ್ಲಾ ಓಕೆ, ಸೊ ಎಲ್ಲಾ ಏನು ಯಂಗ್ ಜನರೇಷನ್, ಎಲ್ಲಾ ಯುವಕರಿಗೂ ಯುವತಿಯರಿಗೂ ಗೌರ್ಮೆಂಟ್ ಉದ್ಯೋಗ ಕೊಡಕ್ ಆಗುದಿಲ್ಲ, ಪ್ರೈವೇಟ್ ಅವ್ರಿಗೂ ಕೊಡಕ್ ಆಗುದಿಲ್ಲ. ಎಷ್ಟಂತ ಕೊಡ್ತಾರೆ, ಯಾರ ಕಡೆ ಚೆನ್ನಾಗಿ ಸ್ಕಿಲ್ ಇದೆ, ಯಾರ ಕಡೆ ಕೌಶಲ್ಯ ಇದೆ, ಯಾರ ಕಡೆ ನಾಲೆಡ್ಜ್ ಇದೆ, ನೀವು ಓನ್ ಆಗೇನೆ ಸ್ಟಾರ್ಟ್ಅಪ್ ಮಾಡಬಹುದು. ಬೆಳಿತವೆ, ಡೆಫಿನೆಟ್ಲಿ ಬೆಳಿತವೆ. ಜನಸಂಖ್ಯೆ ಬಹಳ ವೇಗವಾಗಿ ಬೆಳೀತಾ ಇದೆ, ಮಾರ್ಕೆಟ್ ಬಹಳ ದೊಡ್ಡದಿದೆ. ಬೇರೆ ದೇಶದವ್ರು ಬಂದು ಇಲ್ಲಿ ಓಪನ್ ಮಾಡ್ತಾ ಇದ್ರೆ ಮತ್ತೆ ನಾವು ಓಪನ್ ಮಾಡೋದಿಲ್ಲ. ಓಕೆ, ಸೊ ಡೆಫಿನೆಟ್ಲಿ ಇಟ್ ವಿಲ್ ಗೋಯಿಂಗ್ ಟು ಸಕ್ಸೀಡ್. ಸೊ ಹಿಂಗಾಗಿ ಸ್ಟಾರ್ಟ್ಅಪ್ಗಳ ಉತ್ತೇಜನೆಗಾಗಿ ಕೂಡ ದುಡ್ಡು ಕೊಟ್ಟಿದೆ, ಎಕ್ಸೆಲರೇಟಿಂಗ್ ದಿ ಸ್ಟಾರ್ಟ್ಅಪ್ಸ್ ಅಂತ ಮಾಡ್ತಾ ಇದೆ. ನೆಕ್ಸ್ಟ್, ಪಿ ಯು ಸಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಪ್ರತಿಭಾ ಶೋಧನೆ ಆಗಿ ಅವರಿಗೆ 500 ರೂಪಾಯಿ ವಿದ್ಯಾರ್ಥಿಗಳಿಗೆ ಮಾಸಿಕವಾಗಿ, 500 ವಿದ್ಯಾರ್ಥಿಗಳಿಗೆ ಮಾಸಿಕವಾಗಿ 1,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನ ಕೂಡ ಕೊಡ್ತಾ ಇದ್ದಾರೆ. ಅಂದ್ರೆ ವೈಜ್ಞಾನಿಕವಾಗಿ ಒಂದು ಸೈಂಟಿಫಿಕ್ ಟೆಂಪರ್ ಬೆಳೆಸಬೇಕು. ಯಾಕಂದ್ರೆ ಇವತ್ತು ಏನಾಗ್ತಾ ಇದೆ, ಪಿ ಯು ಸಿ ಅಲ್ಲಿ, ಪಿ ಯು ಸಿ ಅಂತಂದ್ರೆ ಓದೋದು ಓದೋದು ಓದೋದು. ಈಗಾಗಲೇ ಮೊನ್ನೆ ನಿನ್ನೆಯಿಂದನೇ ಪಿ ಯು ಸಿ ಓಕೆ, ಸೊ ಎಕ್ಸಾಮ್ಗಳು ಶುರುವಾಗಿದೆ ಸಿಕ್ಕಾಪಟ್ಟೆ. ಓಕೆ, ಸೊ ಓದೋದು, ಅದನ್ನ ಬಯಟ್ ಮಾಡೋದು, ಹೋಗಿ ಅದನ್ನೇ ಬರೋದು, ಬರೋದು ಹಂಗಾಗಬಾರ್ದು. ಈ ಚಿಂತೆ ಕ್ರಿಯೇಟಿವಿಟಿ, ಪರ್ಸೆಂಟೇಜ್ ಹೆಚ್ಚು ಕಡಿಮೆ ಆಗ್ಲಿ, ಬಟ್ ಕ್ರಿಯೇಟಿವಿಟಿ, ಸೈಂಟಿಫಿಕ್ ಟೆಂಪರ್, ಸೈನ್ಸ್ ಒಳಗಡೆ ವಿಜ್ಞಾನದೊಳಗಡೆ ಒಂದು ಕುತೂಹಲವನ್ನ ಮೂಡಿಸೋದು. ಅದಕ್ಕೆ ವಿಜ್ಞಾನ ಪ್ರತಿಭಾ ಶೋಧನೆ, ನಿಜವಾಗ್ಲೂ ಪ್ರತಿಭೆ ಇರೋರು ಬೇರೆ, ಬೈಪಟ್ ಮಾಡೋ ಆನ್ಸರ್ ಬರೆಯೋರು ಬೇರೆ. ಸೊ ಅದನ್ನ ಗುರುತಿಸಕ್ಕೆ ಶಿಷ್ಯ ವೇತನ ಕೊಡ್ತಾ ಇದ್ರೆ, ಇದು ಕೂಡ ಒಂದು ಒಳ್ಳೆಯದು. ಇದಾದ್ಮೇಲೆ ಬಾಲಮಂದಿರದಲ್ಲಿ 21 ವರ್ಷ ತುಂಬಿದ ಮೇಲೆ ಅವ್ರನ್ನ ಬಿಡುಗಡೆ ಮಾಡ್ತಾರೆ. ಅವ್ರಿಗೇನಾತಂದ್ರೆ ಉದ್ಯೋಗವನ್ನ ಪ್ರಾರಂಭ ಮಾಡಕ್ಕೆ ಗರಿಷ್ಠ ಅವರಿಗೆ 5,000 ರೂಪಾಯಿ ಪ್ರತಿ ತಿಂಗಳಿಗೆ ಈ ರೀತಿ 3 ವರ್ಷ ಕೊಡ್ತಾ ಬರ್ತಾರೆ. ಯಾಕಂತಂದ್ರೆ ಅವರೊಂದು ಉದ್ಯಮವನ್ನ ಶುರು ಮಾಡ್ಲಿ, ಹೊಸ ಉದ್ಯೋಗವನ್ನ ಮಾಡ್ಲಿ ಅಂತ. ಇದಕ್ಕೆ ಉಪಕಾರ ಯೋಜನೆ ಅಂತೇಳಿ ಹೆಸರು ಕೂಡ ಇಟ್ಟಿದ್ರು, ಉಪಕಾರ ಯೋಜನೆ, ನೆನ್ಪಿಟ್ಕೊಳಕ್ ಸಾಧ್ಯವಿದೆ. ಇನ್ನ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಬಸವ ಕಲ್ಯಾಣದಲ್ಲಿ, ನಮ್ಮ ಹೈದರಾಬಾದ್ ಕರ್ನಾಟಕದ ಬಸವ ಕಲ್ಯಾಣದೊಳಗಡೆ 500 ಕೋಟಿ ರೂಪಾಯಿ ವೆಚ್ಚದೊಳಗಡೆ ಅನುಭವ ಮಂಟಪವನ್ನ ಸ್ಥಾಪನೆ ಮಾಡ್ತಾ ಇದ್ರು. ಇದನ್ನ ಓಕೆ, ಸೊ ಅನುಭವ ಮಂಟಪವನ್ನ ಸ್ಥಾಪನೆ ಮಾಡ್ತಾ ಇದ್ರೆ, ಅನುಭವ ಮಂಟಪಕ್ಕಾಗಿ 500 ಕೋಟಿ ರೂಪಾಯಿ, ಈ ವರ್ಷ 100 ಕೋಟಿ ರೂಪಾಯಿನ ಬಿಡುಗಡೆ ಮಾಡ್ತಾ ಇದ್ದಾರೆ. ಓಕೆ, ಸೊ 100 ಕೋಟಿ ರೂಪಾಯಿ ಬಿಡುಗಡೆ. ಓಕೆ, ಸೊ ಅನುಭವ ಮಂಟಪ ಅಂತಂದ್ರೆ ಎಲ್ಲ ವರ್ಗ ವರ್ಣ ಜಾತಿ ಭೇದ ಇಲ್ಲದೆ ಎಲ್ಲರೂ ಬಂದು ಸಮಾನವಾಗಿ ಕೂತ್ಕೊಂಡು ಡಿಸ್ಕಸ್ ಮಾಡುವಂಥದ್ದು. ಇದನ್ನ 12ನೇ ಶತಮಾನದಲ್ಲಿ ಬಸವಣ್ಣವರು ಮಾಡಿದ್ರು, ಈಗ ಅದನ್ನೇ ಅದೇ ರೂಪದೊಳಗಡೆ ಬಸವ ಕಲ್ಯಾಣದಲ್ಲಿ ಮಾಡ್ತಾ ಇದ್ದಾರೆ. ಸೊ ಇದು ಕೂಡ ಒಂದು ಹೊಸ ಒಂದು ಓಕೆ, ಸೊ ಒಂದು ಇನಿಷಿಯೇಟಿವ್ ಅಂತ ಹೇಳ್ಬೋದು. ಓಕೆ, ಅನುಭವ ಮಂಟಪದಿಂದಲೇ ನಮ್ಗೆ ಪಾರ್ಲಿಮೆಂಟ್ ಅನ್ನುವಂತ ಒಂದು ಕಾನ್ಸೆಪ್ಟ್ ಹೊರಗಡೆ ಬಂದಿತ್ತು. ಪ್ರಜಾಪ್ರಭುತ್ವದ ಪರಿಕಲ್ಪನೆ ಬಂದಿದ್ದು ಅನುಭವ ಮಂಟಪದಿಂದ. ಅದಕ್ಕಾಗಿ ನಾವು ನಮ್ಮ ಬಸವಣ್ಣನವರನ್ನ ಜಗಜ್ಯೋತಿ ಬಸವೇಶ್ವರರು, ನಾವು ಅವರನ್ನ ಪ್ರಜಾಪ್ರಭುತ್ವವಾದಿ ಬಸವಣ್ಣ ಅಂತ ಕರಿತೀವಿ. ಓಕೆ, ಸೊ ಯಾಕಂದ್ರೆ ಬಸವಣ್ಣ ವಾಸ್ ದ ಫಸ್ಟ್ ಮ್ಯಾನ್ ಆನ್ ಪ್ಲಾನೆಟ್ ಅರ್ತ್ ಹೂ ಇನ್ವೆಂಟೆಡ್ ದಿ ಓಕೆ, ಸೊ ದ ಮೀನಿಂಗ್ ಆಫ್ ಡೆಮೋಕ್ರಸಿ, ಪ್ರಜಾಪ್ರಭುತ್ವ ಅನ್ನೋ ಪರಿಕಲ್ಪನೆ ಅಲ್ಲಿಂದ ಬಂದಿತ್ತು. ಓಕೆ, ಸೊ ಪ್ರಜಾಪ್ರಭುತ್ವವಾದಿ, ಎಲ್ಲರನ್ನ ಒಳಗೊಂಡಂತಹ ಓಕೆ, ಸೊ ಒಂದು ಅನುಭವ ಮಂಟಪ ಎಲ್ಲರೂ ಇದ್ರು. ಓಕೆ, ಸೊ ನೆಕ್ಸ್ಟ್, ಚಿತ್ರದುರ್ಗದಲ್ಲಿ, ಚಿತ್ರದುರ್ಗ ಮಠದೊಳಗಡೆ ಜಗಜ್ಯೋತಿ ಬಸವೇಶ್ವರರ ಕಂಚಿನ ಪುತ್ಥಳಿ ನಿರ್ಮಾಣ ಕೂಡ ಮಾಡ್ತಾ ಇದ್ದಾರೆ, ಅದಕ್ಕೂ ಕೂಡ ದುಡ್ಡನ್ನ ಬಿಡುಗಡೆ ಮಾಡ್ತಾ ಇದಾರೆ. ಇವು ಕೆಲವೊಂದು ಡೈರೆಕ್ಟ್ ಆಗಿನ ಕ್ವಶನ್ ಬರಬಹುದು ನಿಮ್ಮ ಪ್ರಿಲಿಮ್ಸ್. ನೆಕ್ಸ್ಟ್, ಮುಂದಿನ ವರ್ಷ ಜನವರಿ 1ಕ್ಕೆ ಸರ್ಕಾರದ ವತಿಯಿಂದ ವಿಶ್ವಕರ್ಮ ಅಮರ ಶಿಲ್ಪಿ ಜಕಣಾಚಾರಿ ಸಂಸ್ಕರಣ ದಿನ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಓಕೆ, ಸೊ ಸಂಸ್ಕರಣ ದಿನ, ಅಮರ ಶಿಲ್ಪಿ ಜಕಣಾಚಾರಿ ಅಂದ್ರೆ
ಅವರ ಒಂದು ಸಾಧನೆ ಬಗ್ಗೆ, ಅವರ ಬಗ್ಗೆ ಅರಿವು ಮೂಡಿಸಕ್ಕೆ, ಅವರ ತತ್ವಗಳ ಬಗ್ಗೆ ಅರಿವು ಮೂಡಿಸಕ್ಕೆ ಇದನ್ನ ಜಾರಿ ಮಾಡ್ತೀವಿ ಅಂತೇಳಿ ಈಗಾಗಲೇ ಗವರ್ಮೆಂಟ್ ಕೂಡ ಈ ರೀತಿ ಹೇಳ್ತಾ ಇದ್ದಾರೆ. ಇವೆಲ್ಲ ಏನಾಗ್ಬೇಕಂತಂದ್ರೆ ಅವ್ರು ಮಾಡಿದಂತ ಕೆಲಸಗಳು, ಅವರ ಕಾರ್ಯಗಳು ಇವೆಲ್ಲ ಜನರಿಗೆ ಗೊತ್ತಾಗ್ಬೇಕು, ಸುಮ್ಮನೆ ಅವತ್ತೊಂದು ದಿವಸ ಹಾಲಿಡೆ ಆಗ್ಬಾರ್ದು. ಓಕೆ, ನೆಕ್ಸ್ಟ್, ಇನ್ನು ವೆರಿ ಇಂಪಾರ್ಟೆಂಟ್, ಜಾಗತಿಕ ಪ್ರವಾಸೋದ್ಯಮ ಹೂಡಿಕೆದಾರರ ಸಮಾವೇಶ ನಡೆಸಕ್ಕೆ ಉದ್ದೇಶ ಮಾಡಿದ್ರೆ ಬಹಳ ಬೆಸ್ಟ್. ನನಗೆ ಪರ್ಸನಲಿ ಅಂತೂ ಇದು ಬಹಳ ಹಿಡಿಸಿ. ಪ್ರವಾಸೋದ್ಯಮಕ್ಕೆ ಹೇಳಿ ಮಾಡಿಸಿದಂತ ಒಂದು ರಾಜ್ಯ ಅಂತಂದ್ರೆ ಭಾರತದಲ್ಲಿ ಕರ್ನಾಟಕ. ಓಕೆ, ಸೊ ಒನ್ ಸ್ಟೇಟ್ ಮೆನಿ ವರ್ಲ್ಡ್ಸ್ ಗೊತ್ತಿದೆ ನಿಮ್ಗೆ. ಓಕೆ, ಸೊ ಒಂದು ರಾಜ್ಯ ಹಲವು ಜಗತ್ತುಗಳು. ನಮ್ಮ ಪಶ್ಚಿಮ ಘಟ್ಟಗಳಿರ್ಬೋದು, ಓಕೆ ಸರ್, ನಮ್ಮ ಗೋಕಾಕ್ ಫಾಲ್ಸ್ ಇರ್ಬೋದು, ಜೋಗ ಜಲಪಾತ ಇರ್ಬೋದು, ನಮ್ಮ ಬಿಜಾಪುರದ ಗೋಳು ಗುಮ್ಮಟ ಇರ್ಬೋದು, ಓಕೆ ಸೊ ನಮ್ಮ ಹೈದರಾಬಾದ್ ಕರ್ನಾಟಕದ ಕೋಟೆಗಳಿರ್ಬೋದು, ಬೆಂಗಳೂರು ಇರ್ಬೋದು, ಮೈಸೂರು, ಓಕೆ ಸರ್, ನಮ್ಮ ಮಡಿಕೇರಿ ಇರ್ಬೋದು, ಆಗುಂಬೆ ಇರ್ಬೋದು, ಓಕೆ ಸೊ ಬಹಳ ಹಂಪಿ ಇರ್ಬೋದು, ವೆರಿ ಗುಡ್, ಬದಾಮಿ, ಐಹೊಳೆ, ಪಟ್ಟದಕಲ್ಲು, ಬೆಸ್ಟ್ ತಾಣಗಳಿವೆ. ಇವನ್ನೆಲ್ಲ ನಾವು ಅಭಿವೃದ್ಧಿ ಪಡಿಸ್ಬೇಕು. ಓಕೆ ಸರ್, ನಮ್ಮ ಪಶ್ಚಿಮ ಘಟ್ಟದಲ್ಲಿ ಎಷ್ಟೋ ಫಾಲ್ಸ್ಗಳಿವೆ, ಎಷ್ಟೋ ಫಾಲ್ಸ್ಗಳಿದಾವೆ, ಅಲ್ಲಿ ಹೆಂಗ್ ಹೋಗ್ಬೇಕು ಅನ್ನೋದನ್ನೇ ಗೊತ್ತಿಲ್ಲ, ಹೋಗಕ್ ರೋಡ್ ಇಲ್ಲ. ಇವತ್ತು ನಮ್ಮ ಜೋಗ ಜಲಪಾತ ವಿಶ್ವ ವಿಖ್ಯಾತ ಇದೆ, ಬಟ್ ಅಲ್ಲಿ ಬಂದವರಿಗೆ ಇಳ್ಕೊಳ್ಳಕ್ಕೆ, ಓಕೆ ಸೊ, ಸರಿಯಾದ ಲಾಡ್ಜಿಂಗ್ ವ್ಯವಸ್ಥೆಗಳಿಲ್ಲ, ಒಂದು ಬೋಟಿಂಗ್ ವ್ಯವಸ್ಥೆ ಇಲ್ಲ. ಸೊ ಇವೆಲ್ಲವನ್ನ ಮಾಡ್ಬೇಕು, ಪ್ರವಾಸೋದ್ಯಮ ಬೆಳೆಸ್ಬೇಕು, ಇದರಿಂದ ಉದ್ಯೋಗಗಳು ಸೃಷ್ಟಿ ಆಗ್ತವೆ. ಎಷ್ಟೋ ಜನ, ಓಕೆ ಸೊ, ಅಲ್ಲಿ ಹಂಪಿ, ಐಹೊಳೆ, ಬೇಲೂರು, ಪಟ್ಟದಕಲ್ಲು ಹೋಗ್ತಾರೆ, ಗೈಡ್ ಇರೋದಿಲ್ಲ, ಸರಿಯಾಗಿ ಅಲ್ಲಿ ಹೇಳಿಕೊಡೋರು ಇರೋದಿಲ್ಲ. ಓಕೆ ಸೊ, ಸ್ಮಾರಕಗಳನ್ನ ಕೆಲವು ಜನ ಹಾಳು ಮಾಡ್ತಾ ಇದಾರೆ, ಎಲ್ಲಿ ಬೇಕಲ್ಲಿ ಮುಟ್ಟೋದು, ಹೊಲಸು ಮಾಡೋದು, ಇಂಥವು ಮಾಡ್ತಾ ಇದ್ದಾರೆ. ಸೊ ಇವನ್ನೆಲ್ಲ ಕಡಿಮೆ ಮಾಡಿ ಪ್ರವಾಸೋದ್ಯಮವನ್ನ ಇನ್ಕ್ರೀಸ್ ಮಾಡ್ಬೇಕು. ಯಾಕಂದ್ರೆ ಇಂಥ ಒಂದು ನಮ್ಮ ಸ್ಮಾರಕಗಳು ಏನಿದಾವಲ್ಲ, ಇವಕ್ಕೆ ವಿದೇಶಿಗರ ಬೇಡಿಕೆ ಬಹಳ ಇದೆ. ವಿದೇಶಿಗರು ಬಂದ್ರು ಅಂತಂದ್ರೆ ಫುಲ್ ಅದನ್ನ ಸ್ಟಡಿ ಮಾಡ್ಕೊಂಡು ಹೋಗುದು. ಓಕೆ ಸೊ, ನಮ್ಮ ನಮ್ಮ ದೇಶದವರು 10 ಜನ ಭೇಟಿ ಕೊಡೋದು, 100 ಜನ ಭೇಟಿ ಕೊಡೋದು ಒಂದೇ, ವಿದೇಶದವನು ಒಬ್ಬನ ಭೇಟಿ ಕೊಡೋದನ್ನು ಒಂದೇ. ಅದ್ರ ಬಗ್ಗೆ ಅವರು ಜಾಗತಿಕವಾಗಿ ಏನ್ ಮಾಡ್ತಾರೆ, ಅರಿವನ್ನ ಮೂಡಿಸ್ತಾರೆ, ಮತ್ತೆ ಸಾಕಷ್ಟು ರೆವೆನ್ಯೂ ಕೂಡ ಬರುದು. ಸೊ ಹಿಂಗಾಗಿ ಪ್ರವಾಸೋದ್ಯಮ ಬೆಳೆಸ್ಬೇಕು. ಓಕೆ ಸೊ, ಇನ್ನು ಮುಂದಿನ ದಿನಗಳಲ್ಲಿ ಏನಾಗ್ತಾ ಇದೆ, ಜನರಿಗೆ ಕೆಲಸ ಬಹಳ ಇದೆ. ಓಕೆ ಸೊ, ಡೈಲಿ 10 ಅವರು 12 ಅವರು ದುಡಿದು ದುಡಿದು ಸಿಕ್ಕಾಪಟ್ಟೆ ಬೇಜಾರಾಗಿರ್ತಾರೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನನ್ನ ಒಪಿನಿಯನ್ ಪ್ರಕಾರ ಒಂದು ತಿಂಗಳಿಗಾದ್ರೂ ಒಂದು ಸರಿ ಪ್ರವಾಸಕ್ಕೆ ಫ್ಯಾಮಿಲಿ ಸಮೇತ ಹೋಗಿ ಹೋಗ್ತಾರೆ. ಓಕೆ ಸೊ, ಈ ಪ್ರವಾಸ ಅನ್ನೋದು ಮನುಷ್ಯನ ಅವಿಭಾಜ್ಯವಾದಂತ ಒಂದು ಅಂಗ, ಹೋಗ್ಲೇಬೇಕಾದಂತ ಅವಶ್ಯಕತೆ. ಮನಸ್ಸು ಫ್ರೆಶ್ ಆಗ್ಬೇಕು, ಉಲ್ಲಾಸ ಮತ್ತೆ ಮರುಕಳಿಸ್ಬೇಕಂತಂದ್ರೆ ಅದು ಬೇಕೇ ಬೇಕು. ಸೊ ಹಿಂಗಾಗಿ ಪ್ರವಾಸೋದ್ಯಮ ಅನ್ನೋದು ಬೆಳೆಸ್ಬೇಕು, ಕರ್ನಾಟಕದಲ್ಲಿ ಬೆಳೆಸ್ಬೇಕು. ಓಕೆ ಸೊ, ಇದಕ್ಕಾಗಿ ಅದನ್ನ ಕ್ರಮ ತೆಗೆದುಕೊಂಡಿದ್ದೆ. ನೆಕ್ಸ್ಟ್, ಪ್ರವಾಸೋದ್ಯಮದ ಸರ್ವತೋಮುಖ ಅಭಿವೃದ್ಧಿಗೆ 100 ಕೋಟಿ ಕೊಟ್ಟಿದೆ, ವೆರಿ ಗುಡ್. ಓಕೆ ಸೊ, ಅನುದಾನ ಕೊಡ್ತಾ ಇದ್ರೆ ಬಟ್ ಅದು ಅನುಷ್ಠಾನ ಆಗ್ಬೇಕು, ಅನುಷ್ಠಾನ ಆಗ್ಲಿಲ್ಲ ಅಂತಂದ್ರೆ ಏನು ಉಪಯೋಗ ಇಲ್ಲ. ಇದರ ಜೊತೆಗೆ ನಮ್ಮ ಉತ್ತರ ಕರ್ನಾಟಕಕ್ಕೆ, ಓಕೆ ಸೊ, ನೀರನ್ನ ಕೊಡುವಂತಹ ಹಾಗೂ ನಮ್ಮ ದಕ್ಷಿಣ ಕರ್ನಾಟಕದ ಕೆಲವು ಜಿಲ್ಲೆಗಳಿಗೆ ನೀರು ಕೊಡುವಂತ ಎತ್ತಿನ ಹೊಳೆ ಕಾಮಗಾರಿಗಳಿಗೆ ಅನುದಾನವನ್ನ ಕೊಟ್ಟಿದೆ. ಬಹಳಷ್ಟು ದಿನಗಳ ಬೇಡಿಕೆ ಇತ್ತಿದ್ದು. ಕಳಸಾ ಬಂಡೂರಿ ಅಂತೂ ಈಗಾಗಲೇ ಸುಪ್ರೀಂ ಕೋರ್ಟ್ ಅನ್ನೇ ಆರ್ಡರ್ ಮಾಡಿದ್ದಾರೆ. ಸೊ ಹಿಂಗಾಗಿ ಅದನ್ನು ಕೊಡ್ತಾ ಇದ್ದಾರೆ, ಎತ್ತಿನ ಹೊಳೆಗೂ ಕೊಡ್ತಾ ಇದ್ದಾರೆ, ಬಹಳ ಒಳ್ಳೇದು. ಓಕೆ ಸೊ, ಒಂದು ಒಳ್ಳೇದನ್ನ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ರೈತರು ಇದರಿಂದ ಸ್ವಲ್ಪ ಏನಂತಂದ್ರೆ ಉತ್ತೇಜನ ಸಿಗುವಂತ ಸಾಧ್ಯತೆಗಳು. ಇದರ ಜೊತೆಗೆ ನಮ್ಮ ಹೈದರಾಬಾದ್ ಕರ್ನಾಟಕ, ಸ್ಪೆಷಲಿ ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ರಾಯಚೂರು, ಯಾದಗಿರಿ, ಕಲಬುರಗಿ ಜಿಲ್ಲೆಗಳಿಗೆ ಕುಡಿಯುವ ನೀರಿನ ಪೂರೈಕೆಗಾಗಿ ಕೃಷ್ಣಾ ನದಿಗೆ ಹೊಸ ಜಲಾಶಯಗಳನ್ನ ಕೂಡ ನಿರ್ಮಾಣ ಮಾಡ್ಬೇಕಂತಕ್ಕಂತ ಯೋಜನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಓಕೆ ಸೊ, ಕೃಷ್ಣಾ ನದಿ ಹಾದು ಹೋಗ್ಬೇಕಾದಾಗ ಅದಕ್ಕೆ ಡ್ಯಾಮ್ ಅನ್ನ ಕಟ್ಟಿ ನೀರನ್ನ ಸಂಗ್ರಹ ಮಾಡಿ ಆ ಜಿಲ್ಲೆಯ ಜನರಿಗೆ ಕೊಡ್ಬೇಕು. ಯಾಕಂದ್ರೆ ದಿನೇ ದಿನೇ ಏನಾಗ್ತಾ ಇದೆ, ಅಂತರ್ಜಲ ಮಟ್ಟ ಕೂಡ ಕುಸಿತ ಇದೆ, ಮತ್ತೆ ನೀರ್ ಬೇಕು, ನೀರ್ ಇದ್ದಾಗ್ಲೇ ಅಲ್ಲಿ ಡೆವಲಪ್ಮೆಂಟ್ ಕೂಡ ಆಗುತ್ತೆ. ಸೊ ಹಿಂಗಾಗಿ ಅದನ್ನ ಒಂದು ಒಳ್ಳೆಯ ಕಾರ್ಯವನ್ನ ಕೈಗೆತ್ತಿಕೊಂಡಿದಾರೆ. ಇದ್ರ ಜೊತೆಗೆ ಅಂತರ್ಜಲ ಸ್ಥಿತಿ, ಗ್ರೌಂಡ್ ವಾಟರ್, ಅಂತರ್ಜಲ ಸ್ಥಿತಿ ಗಂಭೀರವಾಗಿರುವ ತಾಲೂಕುಗಳಲ್ಲಿ ಜಲಾಮೃತ ಯೋಜನೆಯನ್ನ ಶುರು ಮಾಡ್ಬೇಕಂತ ಮಾಡಿದ್ದಾರೆ, ಜಲಾಮೃತ ಯೋಜನೆ. ಓಕೆ, ನೆಕ್ಸ್ಟ್, ಕೃಷ್ಣಾ ನದಿಗೆ ಜಲಾಶಯ ಮಹಾರಾಷ್ಟ್ರ ಸುಮ್ಮನೆ ಇರೋದ ಹಂಗೇನಿಲ್ಲ. ಓಕೆ ಸೊ, ಅದಕ್ಕೆ ಸಣ್ಣ ಪ್ರಮಾಣ, ಮಹಾರಾಷ್ಟ್ರಕ್ಕೆ ಏನ್ ಹಂಗೇನ್ ಸಂಬಂಧ ಬರೋದಿಲ್ಲ. ಓಕೆ ಸೊ, ನಾವು ಜಲಾಶಯ ಕಟ್ಕೊಂಡ್ರೆ ಅದು ಮುಂದೆ ಏನೋಗೋದು, ಓಕೆ ಸೊ, ಮುಂದೆ ಆಂಧ್ರ ಪ್ರದೇಶ ಕಡೆ ಹೋಗೋದು. ಸೊ ಅದಕ್ಕೇನೇನು ತೊಂದರೆ ಆಗೋದಿಲ್ಲ. ಓಕೆ ಸೊ, ಮಹಾರಾಷ್ಟ್ರದೇನು ತಗಾದೆ ಬರದೇ ಇರಂಗೆ ನೋಡ್ಕೋತಾರೆ. ಅಕಸ್ಮಾತ್ ಬಂದ್ರೆ ಕಾನೂನು ಪ್ರಕಾರ ಅವರು ಜೊತೆಗೆ ಹೋರಾಡಕ್ಕೂ ರಾಜ್ಯ ಸರ್ಕಾರ ರೆಡಿ ಇದೆ. ಓಕೆ, ನೆಕ್ಸ್ಟ್, ಇದು ಬಹಳ ಇಂಪಾರ್ಟೆಂಟ್, ವೆರಿ ಇಂಪಾರ್ಟೆಂಟ್ ನೋಡ್, ಇದನ್ನ ನೀವು ನಾಳೆ ಎಕನಾಮಿಕ್ಸ್ ಅಲ್ಲಿ ಬಳಸಕ್ ಸಾಧ್ಯ. ಏನು ಅರ್ಥ ಆಗ್ತಾ ಇದೆ ಎಲ್ಲರಿಗೂ? ಅರ್ಥ ಆಗ್ತಾ ಇದೇನೆ ಇಲ್ಲೋ, ಇಂಟ್ರೆಸ್ಟ್ ಬರ್ತಾ ಇದೆ? ನೋಡ್, ಇಲ್ಲಿ ನೋಡ್, ಹೂ, ಟೊಮೆಟೊ, ಆಲೂಗಡ್ಡೆ, ಈರುಳ್ಳಿ, ಹೂಕೋಸು, ದಾಳಿಂಬೆ ಮತ್ತೆ ತರಕಾರಿ ಇವೆಲ್ಲವನ್ನ ನಮ್ಮ ರೈತರು ಬೆಳೀತಾರ, ಆದ್ರೆ ಅವರಿಗೆ ಟ್ರಾನ್ಸ್ಪೋರ್ಟೇಶನ್ ಸೌಲಭ್ಯ ಇರೋದಿಲ್ಲ. ಒಳ್ಳೆಯ ಮಾರುಕಟ್ಟೆಗೆ ಹೋಗಿ ಅದನ್ನ ಮಾರಿ ಬರ್ಬೇಕಂತಂದ್ರೆ ಹೋಗಕ್ಕೆ ನಮ್ಮ ಸಾರಿಗೆ ವ್ಯವಸ್ಥೆ ಸರಿಯಾಗಿರೋದಿಲ್ಲ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ಒಂದು ಯೋಜನೆ ತರ್ತಾ ಇದೆ, ಯಾವುದು? ಕೃಷಿ ರೈಲ್ ಯೋಜನೆ. ಈ ಕೃಷಿ ರೈಲ್ ಯೋಜನೆ ಒಳಗಡೆ
ದೆಹಲಿ ಮುಂಬೈ ಮತ್ತೆ ತಿರುವನಂತಪುರಕ್ಕೆ ರೈಲೊಳಗಡೆ ಇವನ್ನ ಸಾಗಣೆ ಮಾಡು. ಅಂದ್ರೆ ನಮ್ಮ ರಾಜ್ಯದೊಳಗಡೆ ಫಾರ್ ಎಕ್ಸಾಂಪಲ್ ಈರುಳ್ಳಿ ಬೆಳೆದಿದ್ರು ಅವು 10 ರೂಪಾಯಿ ಕೆಜಿ ಅಲ್ಲಿ ಹೋಲ್ಸೇಲ್ ಮಾರಾಟ ಇತ್ತು ಅಂತಂದ್ರೆ ತಿರುವನಂತಪುರಂ 20 ರೂಪಾಯಿ ಇರೋದು, ದೆಲ್ಲಿಯಲ್ಲಿ 50 ರೂಪಾಯಿ ಇರೋದು. ಸೊ ಅವರು ನಾಳೆ ದೆಲ್ಲಿಗೆನೆ ಕಳಿಸ್ಬಹುದು. ಅಂದ್ರೆ ಅವರಿಗೆ ಕೃಷಿ ರೈಲ್ ಸೌಲಭ್ಯವನ್ನು ಒದಗಿಸ್ತಾ ಇದ್ರು. ಸೊ ಇದು ಒಳ್ಳೇದು. ಅಂದ್ರೆ ಕೃಷಿ ಉತ್ಪನ್ನಗಳಿಗೆ ಮಾರುಕಟ್ಟೆಯನ್ನು ವಿಸ್ತರಣೆ ಮಾಡ್ತಾ ಇದ್ರು. ಇದು ಇನ್ನೊಂದ್ ಸ್ವಲ್ಪ ದಿವಸದಲ್ಲಿ ಜಾಗತಿಕವಾಗಿನೂ ಮಾಡಿದ್ರು ಅಡ್ಡಿ ಇಲ್ಲ. ಓಕೆ, ಸೊ ಬೇರೆ ದೇಶಗಳಿಗೆ ಯಾಕೆ ಓಪನ್? ಓಕೆ, ಸೊ ನಿಮ್ಮ ಕಡೆ ಬೆಸ್ಟ್ ನೀವು ತರಕಾರಿಗಳನ್ನ ಬೆಳೆದಿದ್ರಿ ಅಂತಂದ್ರೆ ಒಳ್ಳೆ ಬೆಲೆ ಬಂದ್ರೆ ನೀವು ಬೇರೆ ದೇಶಕ್ಕೂ ಮಾರಾಟ ಮಾಡ್ರಿ, ನಮ್ಮ ದೇಶಕ್ಕೆ ಇನ್ನೂ ಆದಾಯ ಬರ್ತೈತಿ. ಬಹಳ ಒಳ್ಳೆ ಒಂದು ಓಕೆ ಯೋಜನೆ. ನೆಕ್ಸ್ಟ್, ನಮ್ಮ ಕರಾವಳಿ ಪ್ರದೇಶದಲ್ಲಿ ಪಶ್ಚಿಮ ಘಟ್ಟಗಳ ನದಿಗಳಿಗೆ ಏನ್ ಮಾಡ್ತಾ ಇದ್ರ, ಅಣೆಕಟ್ಟೆಗಳನ್ನ ನಿರ್ಮಿಸುವಂತ ಒಂದು ಮಾಸ್ಟರ್ ಪ್ಲಾನ್ ಕೂಡ ಹಾಕೊಂಡಿದೆ. ಕರಾವಳಿ ಒಳಗಡೆ ಸಣ್ಣ ಸಣ್ಣ ಓಕೆ ಸೊ ಅಣೆಕಟ್ಟೆಗಳನ್ನ ಕಟ್ಟೋದು. ಯಾಕಂದ್ರೆ ನಮ್ಮ ಮಹದಾಯಿ ಇರ್ಬೋದು, ಶರಾವತಿ ಇರ್ಬೋದು, ಓಕೆ ಸೊ ಸಣ್ಣ ಸಣ್ಣ ನದಿಗಳು, ಓಕೆ ಸೊ ನಮ್ಮ ಕಾಳಿ ನದಿ ಇರ್ಬೋದು, ಇಂಥ ಸಣ್ಣ ಸಣ್ಣ ನದಿಗಳಿಗೆ ಏನ್ ಮಾಡೋದು, ಅಣೆಕಟ್ಟೆಗಳನ್ನ ಕಟ್ಟಿ ಅಲ್ಲಿ ಇರ್ತಕ್ಕಂಥ ಹಳ್ಳಿಗಳಿಗೆ ಸ್ವಲ್ಪ ನೀರು ಬರೋ ತರ ಮಾಡೋದು. ಯಾಕಂದ್ರೆ ಇವತ್ತೇನಾಗ್ತಾ ಇದೆ, ಬಹಳಷ್ಟು ನೀರು ಪೋಲಾಗ್ತಾ ಇದೆ. ಆಮೇಲೆ ಅಣೆಕಟ್ಟೆ ಕಟ್ಟೋದ್ರಿಂದ ಜನರಿಗೆ ಕುಡಿಯಕ್ಕೂ ನೀರು ಸಿಗ್ತದೆ. ಇದರ ಜೊತೆಗೆ ಇನ್ನೂ ಒಂದು ನಮಗೇನ್ ಹೆಲ್ಪ್ ಆಗೋದು ಅಂತಂದ್ರೆ ಓಕೆ ಸೊ ನಮಗೆ ನೀರು ಹರಿಯುವಂತ ವೇಗ ಕಡಿಮೆ ಆಗಿ ಭೂ ಕುಸಿತ ಕೂಡ ಕಡಿಮೆ ಆಗುವಂತದ್ದು. ಅದಕ್ಕೆ ನಮಗಿಲ್ಲಿ ಓಕೆ ಸೊ ಗೌರ್ಮೆಂಟ್ ಅಲ್ಲಿ ಕೆಲವು ಅಧಿಕಾರಿಗಳೇ ಇದನ್ನ ಪಾಯಿಂಟ್ ಅನ್ನ ಬಳಸಿದ್ದಾರೆ, ಮಾಸ್ಟರ್ ಪ್ಲಾನ್. ಮಾಸ್ಟರ್ ಪ್ಲಾನ್ ಅಂತಂದ್ರೆ ಒಂದೇ ಉದ್ದೇಶ ಇರೋದಿಲ್ಲ, 2-3 ಉದ್ದೇಶಗಳು ಇದ್ದಾಗಲೇ ಅದಕ್ಕೆ ಮಾಸ್ಟರ್ ಪ್ಲಾನ್ ಅಂತೇಳಿ ಕರೀತೀವಿ. ನೆಕ್ಸ್ಟ್, ವಿದೇಶದಿಂದ ಹಂದಿ ತಳಿ ಆಮದು ಮಾಡಿಕೊಳ್ಳಲು ಸಮಗ್ರ ವರಾಹ ಯೋಜನೆ. ವಿದೇಶದಿಂದ ಹಂದಿ ತಳಿಯನ್ನ ಆಮದು ಮಾಡ್ಕೋಬೇಕು. ಯಾಕಂದ್ರೆ ನಮ್ಮಲ್ಲಿ ಕೂಡ ಹಂದಿಗಳಿದಾವ, ಬಟ್ ಅವು ಮರಿ ಹಾಕೋದು ಬಹಳ ಕಡಿಮೆ, ಮತ್ತೆ ಅವತ್ತರ ವೇಟ್ನು ಬಹಳ ಕಡಿಮೆ ಇರೋದು. ಸೊ ವಿದೇಶದಿಂದ ಆಮದು ಮಾಡ್ಕೊಂಡಾಗ ಅವು ಮರಿಗಳನ್ನು ಜಾಸ್ತಿ ಹಾಕ್ತಾವ ಮತ್ತು ವೇಟ್ ಕೂಡ ಜಾಸ್ತಿ ಇರೋದು. ಸೊ ಹಿಂಗಾಗಿ ಹಂದಿ ಮಾಂಸ ಇದಕ್ಕೆಲ್ಲ ಅದು ಉಪಯೋಗ ಆಗುತ್ತೆ. ಹಂದಿ ಮಾಂಸವನ್ನ ಬೇರೆ ದೇಶಕ್ಕೆ ಭಾರತ ದೇಶ ಕೂಡ ರಫ್ತು ಮಾಡ್ತಾ ಇದೆ. ಇಲ್ಲಿಂದ ಅಫ್ಘಾನಿಸ್ತಾನ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಬಾಂಗ್ಲಾದೇಶ ಅಥವಾ ಬೇರೆ ಬೇರೆ ದೇಶಗಳಿಗೆ ಹಂದಿ ಮಾಂಸವನ್ನು ಏನ್ ಮಾಡ್ತಾರೆ, ಇಲ್ಲಿಂದ ಓಕೆ ಸೊ ಬೇರೆ ದೇಶಕ್ಕೆ ರಫ್ತು ಕೂಡ ಮಾಡ್ತಾರೆ. ಸೊ ಇದು ಸ್ಪೆಷಲಿ ಮತ್ತೆ ಎಲ್ಲಿಂದ ಆಮದು ಮಾಡ್ಕೋಬೇಕು ಮಾಡಿದ್ದಾರೆ ಸರ್, ಸ್ಪೆಷಲಿ ಇಂಗ್ಲೆಂಡ್, ಕೆನಡಾ, ಜರ್ಮನಿ ತಳಿಯ ಹಂದಿಗಳನ್ನ ಆಮದು ಮಾಡಿಕೊಳ್ಬೇಕಂತ ಒಂದು ಚಿಂತನೆ ಕೂಡ ಇದೆ. ಇನ್ನು ನೆಕ್ಸ್ಟ್, ಇದೇ ವರ್ಷ ನವೆಂಬರ್ ಒಳಗಡೆ ಬೆಂಗಳೂರಿನಲ್ಲಿ ಇನ್ವೆಸ್ಟ್ ಕರ್ನಾಟಕ, ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ರಿ ಅಂತೇಳಿ ಒಂದು ಓಕೆ ಸೊ ಜಾಗತಿಕ ಹೂಡಿಕೆ ಸಮಾವೇಶವನ್ನ ಕೂಡ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದೆ. ಈಗಾಗಲೇ ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತೇಳಿ ಮೊನ್ನೆ ಸ್ವಿಟ್ಜರ್ಲೆಂಡ್ ನ ದಾವೋಸ್ ಗೆ ಕೂಡ ನಮ್ಮ ಮುಖ್ಯಮಂತ್ರಿಗಳು ಹೋಗಿ ಬಂದಿದ್ರು. ಈಗ ಇನ್ವೆಸ್ಟ್ ಕರ್ನಾಟಕ ಬೆಂಗಳೂರಿನಲ್ಲಿ ನವೆಂಬರ್ ನಲ್ಲಿ ಜರುಗುತ್ತೆ. ಅಂದ್ರೆ ಇವೆಲ್ಲ ಏನಂತಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕದ ಅಭಿವೃದ್ಧಿಗೆ ಸರ್ಕಾರ ಕೈಗೊಳ್ತಾ ಇರತಕ್ಕಂತ ಓಕೆ ಸೊ ಕ್ರಮಗಳು. ನೆಕ್ಸ್ಟ್, ಹಾವೇರಿ ಜಿಲ್ಲೆಯ ಶಿಗ್ಗಾವಿ, ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ ಜವಳಿ ಪಾರ್ಕ್ ಅನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ಡೈರೆಕ್ಟ್ ಕ್ವಶನ್ ಬರ್ತದೆ, ಜವಳಿ ಪಾರ್ಕ್ ಅನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಓಕೆ ಸೊ ಇದನ್ನ ಸ್ವಲ್ಪ ನೆನ್ಪಿಟ್ಕೊಂಡಿರ್ಬೇಕು, ಜವಳಿ ಪಾರ್ಕ್ ಎಲ್ಲಿ ನಿರ್ಮಾಣ ಮಾಡ್ಬೇಕು ಅಂತ ಹೇಳಿ ಮಾಡಿದ್ದಾರೆ, ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಮತ್ತು ಉಡುಪಿ ಜಿಲ್ಲೆಯ ಕಾರ್ಕಳದಲ್ಲಿ. ನೆಕ್ಸ್ಟ್, ಇನ್ನ ಬಹಳ ಇಂಪಾರ್ಟೆಂಟ್ ಏನಂತಂದ್ರೆ ಮುಖ್ಯಮಂತ್ರಿ ಆರೋಗ್ಯ ಸುರಕ್ಷಾ ಯೋಜನೆಯನ್ನ ಜಾರಿಗೆ ತರ್ತಾ ಇದ್ದಾರೆ. ಯಾವುದು? ಮುಖ್ಯಮಂತ್ರಿ ಆರೋಗ್ಯ ಸುರಕ್ಷಾ ಯೋಜನೆ. ಸೊ ಇಲ್ಲಿ ನೋಡಿ, ಇದ್ರೊಳಗಡೆ 1 ಲಕ್ಷ ನೋಂದಾಯಿತ ಕಟ್ಟಡ ಕಾರ್ಮಿಕರು ಮತ್ತೆ ಅವರ ಕುಟುಂಬದವರಿಗೆ ಉಚಿತ ಪ್ರೀಪೇಯ್ಡ್ ಹೆಲ್ತ್ ಕಾರ್ಡ್ ವಿತರಿಸಕ್ಕೆ ನಿರ್ಧಾರ ಮಾಡಿದೆ. ಕಟ್ಟಡ ಕಾರ್ಮಿಕರು, ಬಹಳ ಕೂಲಿ ಕಾರ್ಮಿಕರು ಓಕೆ ಸೊ ಬಹಳ ಬಡತನದಿಂದ ಇರ್ತಾರೆ. ಆರೋಗ್ಯ ಸಮಸ್ಯೆಗಳು ಬಂದಾಗ ಎಷ್ಟೋ ಜನರಿಗೆ ಬಿಲ್ ಕಟ್ಟಕ್ ಆಗದೆ ಎಷ್ಟೋ ಜನ ಸತ್ತು ಹೋದಂತ ಉದಾಹರಣೆಗಳು ಕೂಡ ಇದೆ. ಸೊ ಇಂಥ ಕಟ್ಟಡ ಕಾರ್ಮಿಕರು ಮತ್ತೆ ಹೆಚ್ಚಾಗಿ ಕೆಲವು ಜನ ಬೇರೆ ರಾಜ್ಯದಿಂದ ಕೂಡ ಬಂದಿರ್ತಾರೆ, ಅವ್ರ ಮಕ್ಕಳಿಗೂ ಒಂದು ಒಳ್ಳೆಯ ಓಕೆ ಸೊ ಸ್ಕೀಮ್ ಅನ್ನು ಕೂಡ ತಂದಿದ್ದಾರೆ. ನಿಜವಾಗ್ಲೂ ಇದು ಮಾಡಬೇಕಾದಂತದ್ದು. ಓಕೆ ಸೊ ಹಿಂಗಾಗಿ ಅವರ ಕುಟುಂಬಗಳಿಗೆ ಮತ್ತೆ ಅವರಿಗೆ ಪ್ರೀಪೇಯ್ಡ್ ಹೆಲ್ತ್ ಕಾರ್ಡ್ ಅನ್ನ ಉಚಿತವಾಗಿ ಕೊಡಕ್ಕೆ ಏನ್ ಮಾಡಿದಾರೆ ಅಂತಂದ್ರೆ ನಿರ್ಧಾರ ತೆಗೆದುಕೊಂಡಿದೆ. ಆಯ್ದ ಖಾಸಗಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗೆ ಕೂಡ ಅವಕಾಶ ಇದೆ. ಓಕೆ ಸೊ ಖಾಸಗಿ ಆಸ್ಪತ್ರೆ, ಯಾಕಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಕೆಲವೊಂದ್ಸರಿ ಅಷ್ಟಾಗಿ ಫೆಸಿಲಿಟಿ ಇರೋದಿಲ್ಲ. ಸೊ ಹಿಂಗಾಗಿ ಇದನ್ನ ಮಾಡ ಕೂಡ ಮಾಡ್ತಾ ಇದ್ದಾರೆ. ಸೊ ಬಡವರ ಕಾಳಜಿಗಾಗಿ ಗೌರ್ಮೆಂಟ್ ಇಲ್ಲಿ ಬಹಳ ಒಂದು ಒಳ್ಳೆಯ ಶ್ರಮವನ್ನ ವಹಿಸ್ತಾ ಇದೆ. ಇನ್ನ ಮುಂದುವರೆದಂತೆ ಮೊಬೈಲ್ ಕ್ಲಿನಿಕ್ ಗಳನ್ನ ಶುರು ಮಾಡ್ತಾ ಇದ್ದಾರೆ, ಮೊಬೈಲ್ ಕ್ಲಿನಿಕ್. ಇದೇ ರೀತಿ ದೆಹಲಿ ಒಳಗಡೆ ಮೊಹಲ್ಲಾ ಕ್ಲಿನಿಕ್ ಅನ್ನ ಮಾಡಿದ್ರು ಅರವಿಂದ್ ಕೇಜ್ರಿವಾಲ್, ಅದೇ ಇದ್ರೊಳಗಡೆ ಇಲ್ಲಿ ಮೊಬೈಲ್ ಕ್ಲಿನಿಕ್. ಮೊಬೈಲ್ ಕ್ಲಿನಿಕ್ ಯಾರಿಗೆ? ಮತ್ತೆ ಇವರಿಗೆ ದುಡಿಯುವ ಕಟ್ಟಡ ಕಾರ್ಮಿಕರು, ಅಂದ್ರೆ ಸಾಕಷ್ಟು ಧೂಳು ಇರೋದು ಓಕೆ ಸೊ ಸಾಕಷ್ಟು ಅಲ್ಲಿ ಏನಿರೋದು ಓಕೆ ಸೊ ಕೆಲವೊಂದರ ಅನಾರೋಗ್ಯಕರ ವಾತಾವರಣದಲ್ಲಿ ದುಡಿತಾ ಇರ್ತಾರೆ. ಅವರಿಗೆ ಪ್ರತಿ ದಿವಸದ ಹೊಟ್ಟೆ ತುಂಬಿಕೊಳ್ಳೋದನ್ನೇ ಭಾರ ಆಗಿರ್ತದೆ ಆ ಒಂದು ಭರದೊಳಗಡೆ. ಓಕೆ ಸೊ ಒಂದು ದಿವಸಕ್ಕನೇ 100-150 ರೂಪಾಯಿ ದುಡಿಯುವಂತ ಒಂದು ಆತುರದೊಳಗಡೆ ಎಷ್ಟೋ ಜನ ಆರೋಗ್ಯವನ್ನ ಕಳ್ಕೊಂಡಿದ್ದಾರೆ. ಅವ್ರಿಗೆ ಹಾಸ್ಪಿಟಲ್ ಹೋಗಕ್ಕೂ ಏನಿರೋದಿಲ್ಲ, ಗೊತ್ತು ಇರೋದಿಲ್ಲ, ದುಡ್ಡು ಇರೋದಿಲ್ಲ. ಅಂಥವ್ರಿಗೆ ಅವ್ರ ಇದ್ದ ಪ್ರದೇಶದಲ್ಲೇ ಹೋಗಿ ಕ್ಲಿನಿಕ್ ಸೌಲಭ್ಯವನ್ನ ಕೊಡೋದು, ಅವರಿಗೆ ಮತ್ತೆ ಅವರ ಕುಟುಂಬದವರಿಗೆ 10 ಮೊಬೈಲ್ ಕ್ಲಿನಿಕ್ ಅನ್ನ ಆರಂಭ ಮಾಡಕ್ಕೆ ನಿರ್ಧಾರ ಮಾಡಿದ್ದಾರೆ. ನಗರ ಪ್ರದೇಶಗಳಲ್ಲಿ ಮಾತ್ರ, ನಗರ ಪ್ರದೇಶಗಳಲ್ಲೇ ದೊಡ್ಡ ದೊಡ್ಡ ಕಟ್ಟಡಗಳು, ಅಪಾರ್ಟ್ಮೆಂಟ್, ಬಿಲ್ಡಿಂಗ್ಸ್, ಮಾಲ್ಗಳನ್ನ ಕಟ್ಟಕ್ಕೆ ಜನ ಬರೋದು. ಓಕೆ ಸೊ
ನೆಕ್ಸ್ಟ್ ವನಿತಾ ಸಂಗಾತಿ ಯೋಜನೆ. ವನಿತಾ ಸಂಗಾತಿ ಯೋಜನೆ ಯಾರಿಗೆ ಅಂತಂದ್ರೆ ಬೆಂಗಳೂರೊಳಗಡೆ ಗಾರ್ಮೆಂಟ್ಸ್, ಬೆಂಗಳೂರು ಅಂತಷ್ಟೇ ಇಲ್ಲ ಇಡೀ ರಾಜ್ಯಾದ್ಯಂತ ಗಾರ್ಮೆಂಟ್ಸ್ ಉದ್ಯೋಗಿಗಳೇನಿದಾರ, ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಕೆಲಸ ಮಾಡುವಂತಹ ಮಹಿಳಾ ಕಾರ್ಮಿಕರಿಗೆ, ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಕೆಲಸ ಮಾಡುವಂತಹ ಮಹಿಳಾ ಕಾರ್ಮಿಕರಿಗೆ BMTC ಮೂಲಕ ಬೃಹತ್ ಬೆಂಗಳೂರು ಮಹಾನಗರ, ಓಕೆ ಸೊ ಇದು ಯಾವುದು BMTC ಮೂಲಕ ಉಚಿತ ಬಸ್ ಪಾಸ್ ವಿತರಣೆಗೆ ಅವಕಾಶವನ್ನ ಕೊಡ್ತಾ ಇದೆ ಗಾರ್ಮೆಂಟ್ ಉದ್ಯಮದಲ್ಲಿ ಕೆಲಸ ಮಾಡುವಂತ ಮಹಿಳೆಯರಿಗೆ BMTC. ಓಕೆ ಸೊ ಟ್ರಾನ್ಸ್ಪೋರ್ಟೇಶನ್ ಕಾರ್ಪೊರೇಷನ್ ಸೊ ಅವ್ರಿಗೆ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಸೊ ವನಿತಾ ಸಂಗಾತಿ ಯೋಜನೆ ಉಚಿತ ಪಾಸ್ ನ ಕೊಡ್ತಾ ಇದ್ದಾರೆ. ಸೊ ಇದು ಕೂಡ ಒಳ್ಳೆಯದು, ಯಾಕಂದ್ರೆ ಬಹಳಷ್ಟು ಬಡ ಮಹಿಳೆಯರಿರ್ತಾರ, ಕೆಲವು ಜನ ಅದ್ರೊಳಗಡೆ ಓಕೆ ಸೊ ವಿಧವೆಯರಿರ್ತಾರ, ಓಕೆ ಸೊ ಬಹಳಷ್ಟು ತೊಂದರೆ ಇರುತ್ತೆ. ಸೊ ಹಿಂಗಾಗಿ ಬಸ್ ಪಾಸ್ ಅನ್ನ ಅವರಿಗೆ ಉಚಿತವಾಗಿ ಕೊಡ್ತಾ ಇರ್ತಾರೆ. ನೆಕ್ಸ್ಟ್ ಹಾ ಗಂಡಸರಿಗೆ ಇಲ್ವೋ ಅಂತ ಕೇಳ್ತಾ ಇದ್ದಾರೆ ರಾಘು, ಅದು ಇಲ್ಲ, ನೀವು ಅದನ್ನ ಮುಖ್ಯಮಂತ್ರಿ ಅವ್ರನ್ನ ಕೇಳ್ಬೇಕು. ಓಕೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ. ಓಕೆ ಓಕೆ ಹಾ ಹಾ ಅರ್ಥ ಆಗ್ತಾ ಇದೇನೆ ಇಲ್ಲೋ, ಹೌದಾ ಕರೆಕ್ಟ್ ಆಗಿ ಅರ್ಥ ಆಗ್ತಾ ಇದೆ. ಓಕೆ ಜವಳಿ ಪಾರ್ಕ್ ಅಂತಂದ್ರೆ ಬೇರೆ ಬೇರೆ, ಓಕೆ ಸೊ ಬಟ್ಟೆಗಳನ್ನ ಯಾವ ರೀತಿ ನೇಯೋದು, ಬಟ್ಟೆಗಳನ್ನ ತಯಾರು ಮಾಡೋದಿರ್ಬೋದು, ಅದನ್ನ ಬೇರೆ ಕಡೆ ಎಕ್ಸ್ಪೋರ್ಟ್ ಮಾಡೋದಿರ್ಬೋದು, ಅದ್ರ ಬಗ್ಗೆ ಒಂದು ಅರಿವು ಮೂಡಿಸೋದಿರ್ಬೋದು, ಸ್ಕಿಲ್ ಡೆವಲಪ್ಮೆಂಟ್ ಇರಬೇಕು, ಇವೆಲ್ಲವನ್ನ ಏನ್ ಮಾಡ್ತಾರೆ ಅಂತಂದ್ರೆ ಸೊ ಅಲ್ಲಿ ಒಂದು ಪಾರ್ಕ್ ಒಳಗಡೆ ಅದ್ರ ಬಗ್ಗೆ ಅರಿವನ್ನ ಮೂಡಿಸುವಂತದ್ದು. ಓಕೆ ಹಾ ಓಕೆ ಓಕೆ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಇದೆ ಎಲ್ಲರಿಗೂ, ಏನಿಲ್ಲಲ್ಲ ನೆಟ್ವರ್ಕ್ ಪ್ರಾಬ್ಲಮ್ ಏನಿಲ್ಲಲ್ಲ, ಎಲ್ಲ ಕರೆಕ್ಟ್ ಆಗಿ ಬರ್ತಾ ಇದೆ, ಸ್ಲೈಡ್ ಕರೆಕ್ಟ್ ಆಗಿದಾವ, ಓಕೆ ಸೊ ಸೌಂಡ್ ಕರೆಕ್ಟ್ ಆಗಿ ಬರ್ತಾ ಇದೆ, ನನ್ನ ಪಿಕ್ಚರ್ ಕರೆಕ್ಟ್ ಆಗಿ ಕಾಣ್ತಾ ಇದೆ, ಎಲ್ಲ ಕರೆಕ್ಟ್ ಇದೆ ಅಲ್ಲ, ದೇರ್ ಇಸ್ ನೋ ಪ್ರಾಬ್ಲಮ್, ನೋ ಪ್ರಾಬ್ಲಮ್. ಹಾ ಕೆಲವು ಜನ ಏನಾಗ್ತದೆ ಅಂತಂದ್ರೆ ಓಕೆ ಸೊ ನೀವು ಬಸ್ ಅಲ್ಲಿ ಹೋಗ್ಬೇಕಾದಾಗ ಅಥವಾ ಟ್ರಾವೆಲಿಂಗ್ ಅಲ್ಲಿ ಸೊ ಸ್ವಲ್ಪ ಓಕೆ ಸರ್ ನಿಮ್ಮ ರೂಮಲ್ಲಿ ಅಷ್ಟು ಚೆನ್ನಾಗಿ ಒಂದು ನೆಟ್ವರ್ಕ್ ಇಲ್ಲದೆ ಇದ್ದಾಗ ಕೇಳಿದ್ರಾಗೂ ಹಂಗಾಗ್ತಿರ್ತಿತ್ತು. ಓಕೆ ಸೊ ಅದು ಕೂಡ ಒಂದು ಕಾರಣ ಇರ್ತದೆ. ಓಕೆ ಹಾ ವನಿತಾ ಸಂಗಾತಿ ಅರ್ಥ ಆಯ್ತಲ್ಲ, ಇದು ವನಿತಾ ಸಂಗಾತಿ, ವನಿತಾ ಸಂಗಾತಿ ಅನ್ನುವಂತ ಒಂದು ಯೋಜನೆ. ಆಮೇಲೆ ಇನ್ನೊಂದು ನೋಡಿ ಬಹುಶಃ ಓಕೆ ಸೊ ಇನ್ನೂ ಸ್ಲೈಡ್ಸ್ ಬಹಳ ಇದಾವ, ಇನ್ನೂ ಬಹಳ ಓಕೆ ಸೊ ನಾವು ಮಾಹಿತಿಯನ್ನ ಡಿಸ್ಕಸ್ ಮಾಡ್ಬೇಕಾಗಿದೆ, ಬಹುಶಃ ಈ ವಿಡಿಯೋದಲ್ಲಿ ಮುಗಿಯೋದಿಲ್ಲ. ಓಕೆ ಸೊ ಯಾವುದು ನಮ್ಮ ಬಜೆಟ್ ಡಿಸ್ಕಷನ್, ಇದಾದ್ಮೇಲೆ 10 ಗಂಟೆ ಆದ್ಮೇಲೆ ಒಂದು 5 ನಿಮಿಷ ರೆಸ್ಟ್ ತಗೊಂಡು ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಮಾಡೋಣ, ನಡೀತೈತಲ್ಲ, ಯಾಕಂದ್ರೆ ಅವಸರ ಮಾಡಿ ಮುಗಿಸೋದು ಬೇಡ. ಓಕೆ ಸೊ 2 ವಿಡಿಯೋದಲ್ಲಿ ನಿಧಾನವಾಗಿ ಪೂರ್ತಿ ಎಲ್ಲ ತಿಳ್ಕೊಳ್ಳೋಣ. ಓಕೆ ಹಾ ಏನ್ ಅವಸರ ಇಲ್ಲಲ್ಲ ಯಾರ್ದು. ಹಾ ಓಕೆ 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 ಸೊ ಶಿಶುಪಾಲನಾ ಗೃಹ, ಸೊ ಇದು ಬಹಳ ಇಂಪಾರ್ಟೆಂಟ್. ಶಿಶುಪಾಲನಾ ಗೃಹ ಅಂತಂದ್ರೆ ಕಟ್ಟಡ ಕಾರ್ಮಿಕರು. ಸೊ ಕಟ್ಟಡ ಕಾರ್ಮಿಕರು ಏನ್ ಮಾಡ್ತಾರ ಅಂತಂದ್ರೆ ದುಡಿಯಕ್ಕೆ ಹೋಗಿರ್ತಾರ, ನೀವು ನೋಡಿರ್ತೀರಿ ಅವರಲ್ಲೇ ದುಡಿತಿರ್ತಾರ, ಸಿಮೆಂಟು ಕಲ್ಲು ಏನೋ ಹೊಂದಿಸಿರ್ತಿರ್ತಾರ, ಅವ್ರ ಮಕ್ಕಳು ಪಾಪ ಅಲ್ಲೇ ಬೀದಿ ಮೇಲೆ ಕುತ್ಕೊಂಡು ಆಟ ಆಡ್ತಿರ್ತಾರ, ಎಷ್ಟೋ ಜನ ತಾಯಂದಿರು ಮಕ್ಕಳನ್ನ ಕರ್ಕೊಂಡು ಹೋಗಿರ್ತಾರ, ಅವು ಬೀದಿ ಮೇಲೆ ಹಂಗೆ ಕುತ್ಕೊಂಡಿರ್ತಾವ, ಸರಿಯಾಗಿ ಬಟ್ಟೆ ಇರೋದಿಲ್ಲ, ಅವ್ರಿಗೂ ಎಲ್ಲ ಪಾಲನೆ ಮಾಡಕ್ಕೆ ಒಂದು ಗೃಹವನ್ನ ನಿರ್ಮಾಣ ಮಾಡಿದೆ, ಶಿಶುಪಾಲನಾ ಕೇಂದ್ರವನ್ನ ಮಾಡ್ಬೇಕಂತೇಳಿ ನಮ್ಮ ರಾಜ್ಯ ಸರ್ಕಾರ ಬಹಳ ಅತ್ಯುತ್ತಮ ಕೆಲಸವನ್ನ ಕೈಗೊಂಡಿದೆ. ಕಟ್ಟಡ ಕಾರ್ಮಿಕ ಮಕ್ಕಳ ಪಾಲನೆಗೆ 10 ಸಂಚಾರಿ ಶಿಶುಪಾಲನಾ ಕೇಂದ್ರ ಅಂದ್ರೆ ಏನ್ ಮಾಡ್ತಾರ, ಒಂದ್ 10 ಕಟ್ಟಡಗಳು ನಡೀತಾ ಇದಾವ, ಒಂದ್ 20 ಕಟ್ಟಡಗಳು ಸಮುಚ್ಚಯಗಳು ಆಗ್ತಾ ಇದಾವ ಅಂತಂದ್ರೆ ಅಲ್ಲೆಲ್ಲ ಏನ್ ಮಹಿಳಾ ಕಾರ್ಮಿಕರು ಪುರುಷ ಕಾರ್ಮಿಕರು ತಮ್ಮ ತಮ್ಮ ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡ್ ಬಂದಿರ್ತಾರ, ಅವುಗಳಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರ ಕೆಲಸ ಮುಗಿಯೋತನ ಓಕೆ ಸೊ ಒಂದು ಗಾಡಿ ಒಳಗಡೆ ಕೆಲವೊಂದು ಆಟಿಕೆ ಸಾಮಾನುಗಳನ್ನಿಟ್ಟು ಅಲ್ಲಿ ಬಿಡ್ತಾರೆ. ಅಂದ್ರೆ ಒಂದು ಬಾಲ್ಯ ರೋಡ್ ಅಲ್ಲಿ ಹೋಗ್ಬಾರ್ದು, ಬಾಲ್ಯ ರೋಡ್ ಅಲ್ಲಿ ಹಾಳಾಗ್ಬಾರ್ದು, ಒಂದು ಮಗುವಿನ ಜೀವನ ಮಗುವಿನ ಕನಸು ಹಾಳಾಗ್ಬಾರ್ದು. ಓಕೆ ಸೊ ಆ ಒಂದು ಏಜ್ ಒಳಗಡೆ ಆ ಬಾಲ್ಯವನ್ನ ಎಂಜಾಯ್ ಮಾಡ್ಬೇಕು ಅವರು. ಸೊ ಇದನ್ನ ಅವರಿಗೆ ಕೊಡ್ತಾ ಇದ್ದಾರೆ. ಮತ್ತೆ ಇದರ ಜೊತೆಗೆ ಕಿತ್ತೂರು ರಾಣಿ ಚೆನ್ನಮ್ಮ, ಓಕೆ ಸೊ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಹೆಸರಿನೊಳಗಡೆ 110 ಶಿಶುಪಾಲನಾ ಕೇಂದ್ರಗಳನ್ನ ಸ್ಥಾಪನೆ ಮಾಡ್ತಾ ಇದ್ದಾರೆ. 110 ಶಿಶುಪಾಲನಾ ಕೇಂದ್ರಗಳು ಅಂದ್ರೆ ವರ್ಕಿಗೆ ಹೋಗ್ಬೇಕಾದಾಗ
ಕಟ್ಟಡ ಕಾರ್ಮಿಕರು ತಮ್ಮ ಎಲ್ಲೋ ಕಟ್ಟಡ ನಿರ್ಮಾಣ ವರ್ಕ್ ಅಲ್ಲಿ ಹೋಗ್ಬೇಕಾದಾಗ, ಕೂಲಿ ಮಾಡಕ್ ಹೋಗ್ಬೇಕಾದಾಗ ತಮ್ಮ ಮಕ್ಕಳನ್ನ ಹೋಗಿ ಅಲ್ಲಿ ಬಿಟ್ಟು ಹೋಗ್ಬೇಕು. ಅವ್ರು ಬರೋದನ್ನ ಅವ್ರು ಅದನ್ನ ಕೇರ್ ತಗೋತಾರೆ. ಅಂದ್ರೆ ಯಾವುದೇ ಮಗುವಿನ ಭವಿಷ್ಯ ಹಾಳಾಗಬಾರ್ದು. ಓಕೆ, ಸೊ ಅವ್ರ ಬಡತನಕ್ಕಾಗಿ ಆ ಮಗುವಿನ ಭವಿಷ್ಯ ಹಾಳಾಗಬಾರ್ದು ಅಂತೇಳಿ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಈಗೇನ್ ಮಾಡ್ತಾ ಇದ್ರ ಎಲ್ಲ ಶ್ರೀಮಂತರು ಏನ್ ಮಾಡ್ತಾ ಇದಾರ, ಸೊ ತಾವು ಡ್ಯೂಟಿಗೆ ಹೋಗ್ಬೇಕಾದಾಗ ಅದಕ್ಕೆ ಓಕೆ ಸೊ ಚೈಲ್ಡ್ ಕೇರ್ ಸೆಂಟರ್ ಅಂತಾನೆ ಬಂದಿದ್ರು. ಬೆಂಗಳೂರು ಅಂತ ದೊಡ್ಡ ದೊಡ್ಡ ನಗರಗಳಲ್ಲಿ ಚೈಲ್ಡ್ ಕೇರ್ ಸೆಂಟರ್ ಅಲ್ಲಿ ಬಿಟ್ಟು ಹೋಗ್ಬಿಡ್ತಾರೆ. ಅವ್ರ ಮಕ್ಕಳನ್ನ ಇವ್ರು ಡ್ಯೂಟಿ ಮುಗಿಯೋತನ ನೋಡ್ಕೋತಾರೆ. ಆದ್ರೆ ಬಡವ್ರಿಗೆ ಅದನ್ನ ಅಫೋರ್ಡ್ ಮಾಡಕ್ ಆಗೋದಿಲ್ಲ. ಅವಕ್ಕೆ ತಿಂಗಳಿಗೆನೆ 5,000, 10,000, 20,000 ಗಂಟಲೆ ದುಡ್ಡು ಇರು. ಸೊ ಅದಕ್ಕಾಗಿ ಯಾರಿಗೆ ಓಕೆ ಸೊ ಇದನ್ನ ಬಡವರಿಗೆ ಈ ಒಂದು ಯೋಜನೆಯನ್ನ ಕೊಡ್ತಾ ಇದ್ದಾರೆ. ಹಾ, ಟೇಕ್ ಕೇರ್ ಹೆಸರಿನಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಸೊ ಕಟ್ಟಡ ಕಾರ್ಮಿಕರಿಗಾಗಿ ಇದನ್ನ ಮಾಡ್ತಾ ಇದ್ದಾರೆ. ಶಿಶುಪಾಲನಾ ಗೃಹ ಅಂತ ಕರೀತಾರೆ. ಶಿಶುಪಾಲನಾ ಗೃಹಕ್ಕೆ ಓಕೆ ಸೊ ನಮ್ಮ ಸರ್ಕಾರ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದು ಬಹಳ ಒಳ್ಳೆಯ ಒಂದು ಸಂಗತಿ. ನೆಕ್ಸ್ಟ್ ಬರೋದು 4 ಕೋಟಿ ವೆಚ್ಚದಲ್ಲಿ ಇನ್ನೋವೇಷನ್ ಸೆಂಟರ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನೋವೇಷನ್ ಓಕೆ ಸೊ ಹೊಸದಾಗಿ ಓಕೆ ಸೊ ಇನ್ನೋವೇಷನ್ ಹೊಸದೇನಾದ್ರು ಓಕೆ ಸೊ ಬಹಳ ನಮ್ಮಲ್ಲಿ ಕ್ರಿಯೇಟಿವ್ ಆಗಿ ಏನಾದ್ರೂ ಇದ್ದಾಗ ಅದನ್ನ ಹೆಂಗ್ ವ್ಯಕ್ತಪಡಿಸೋದು, ಅದು ಸೈಂಟಿಫಿಕಲ್ ಇರ್ಲಿ, ಸೋಷಿಯಲ್ ಇರ್ಲಿ, ಪೊಲಿಟಿಕಲ್ ಇರ್ಲಿ. ಸೊ ಇದಕ್ಕಾಗಿ ಒಂದು ಇನ್ನೋವೇಷನ್ ಸೆಂಟರ್ ಅನ್ನು ಕೂಡ ಮಾಡ್ಬೇಕು ಮಾಡಿದ್ರು. ಇತ್ತೀಚೆಗೆ ಬಹಳ ಓಕೆ ಸೊ ಒತ್ತು ಬರ್ತಾ ಇರೋದು ಕ್ರಿಯೇಟಿವಿಟಿ. ನಿಮಗೂ ನಾನು ಇನ್ನೊಂದು ಪಾಯಿಂಟ್ ಹೇಳಿರ್ತೀನಿ, ಯಾರ ಕಡೆ ಕ್ರಿಯೇಟಿವಿಟಿ ಇದೆ, ಹೊಸದನ್ನ ಕಲಿಬೇಕು, ಹೊಸದನ್ನ ಮಾಡಬೇಕು, ಹೊಸ ಚಿಂತನೆಯನ್ನ ಮಾಡ್ಬೇಕನ್ನುವಂತ ಒಂದು ಹಂಬಲ ನಿಮ್ಮಲ್ಲಿ ಇದ್ರು ಅಂತಂದ್ರೆ ಡೆಫಿನೆಟ್ಲಿ ವಿಲ್ ಗೋಯಿಂಗ್ ಟು ಸಕ್ಸೀಡ್ ಇನ್ 21st century. 21st century 100% ನೀವು ಸಕ್ಸಸ್ ಆಗ್ತೀರಿ. ಬರೆದಿಟ್ಕೋಬೇಕು, ಕ್ರಿಯೇಟಿವಿಟಿ ಇರ್ಬೇಕು. ಅವ್ರು ಮಾಡ್ದಂಗೆ ನಾವು ಮಾಡೋದು, ಇವ್ರು ಮಾಡ್ದಂಗೆ ನಾವು ಮಾಡೋದು, ಕಾಪಿ ಪೇಸ್ಟ್ ಬೇಡ. ಕಾಪಿ ಪೇಸ್ಟ್ ವರ್ಕ್ ಆಗಿಲ್ಲ, ಹೊಸ ಚಿಂತನೆಗಳು. ಹೊಸ ಚಿಂತನೆಗಾಗಿನೇ 4 ಕೋಟಿ ರೂಪಾಯಿ ಅರ್ಥ ಆಗ್ತಾ ಇದೆ ಹೇಳಿದ್ದು. ಈಗ ನೋಡ್ರಿ, ಓಯೋ ಅಂತಕ್ಕಂತ ಒಂದು ಓಕೆ ಸೊ ಏನ್ ಬರ್ತಾ ಇದಾವ ಅಂತಂದ್ರೆ ಓಕೆ ಸೊ ಈ ಬಾಡಿಗೆ ಗಾಡಿಗಳು ಬರ್ತಾ ಇದಾವ, ಅಥವಾ OLX ಇದೆ, ಹೊಸ ಚಿಂತನೆ ಇದೆ. ನಮ್ಮ ಮನೆಯೊಳಗಿಂದು ಸೆಕೆಂಡ್ ಹ್ಯಾಂಡ್ ವಸ್ತುಗಳನ್ನ ಬೇರೆಯವರಿಗೆ ಮಾರೋದು ಓಕೆ ಒಂದು ಹೊಸ ಚಿಂತನೆ. ಓಕೆ ಸೊ ಇವನ್ ಎಷ್ಟೋ ಜನ ಕಾಂಟ್ಯಾಕ್ಟ್, ಇವನ್ ವಾಟ್ಸ್ಆಪ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಓಕೆ ಸೊ bookmyshow.com ಇರ್ಬೋದು, ಪೇಪಾಲ್ ಇರ್ಬೋದು, ಪೇಟಿಎಂ ಇರ್ಬೋದು, ಜೊಮ್ಯಾಟೊ ಇರ್ಬೋದು, ಸ್ವಿಗ್ಗಿ ಇರ್ಬೋದು, ಹಾ ಬೌನ್ಸ್ ಇರ್ಬೋದು, ಇವೆಲ್ಲ ಏನಂತಂದ್ರೆ ಹೊಸದ ಇವೆಲ್ಲ. ಓಕೆ ಸೊ ಓಲಾ ಇರ್ಬೋದು, ಓಕೆ ಸೊ ಊಬರ್ ಇರ್ಬೋದು, ಹಾ ಡ್ರಿವ್ಜಿ ಇರ್ಬೋದು, ಬಹಳ ಬರ್ತಾ ಇದ್ದವು. ಇವೆಲ್ಲ ಹೊಸ ಹೊಸ ಇನ್ನೋವೇಷನ್, ಕ್ರಿಯೇಟಿವಿಟಿ. ಯಾರಿಗೆ ಹೆಚ್ಚು ಕ್ರಿಯೇಟಿವಿಟಿ ಇರ್ತಿರ್ತಲ್ಲ ಅವರು ಈ ಒಂದು ಶತಮಾನದಲ್ಲಿ ಬದುಕ್ಬೋದು. ಸರ್ ಇವ್ರು ಹಿಂಗ್ ಮಾಡಿದಾರ ನಾನು ಹಿಂಗೆ ಬದುಕ್ತೀನಿ ಅಂತಲ್ಲ. ಅಂದ್ರೆ ನೇಚರ್ ಆಫ್ ಜಾಬ್ಸ್ ಆರ್ ಚೇಂಜಿಂಗ್ ಇನ್ ಟುಡೇಸ್ ವರ್ಲ್ಡ್. ನಿಮ್ಗೆ ಇದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತದೆ. ಇಂಟರ್ನೆಟ್ ಆಫ್ ಥಿಂಗ್ಸ್ ಬಗ್ಗೆನೂ ನಾನು ಹೇಳ್ತೀನಿ ನೆಕ್ಸ್ಟ್, ಬಹಳ ಇಂಪಾರ್ಟೆಂಟ್. ಇಂಟರ್ನೆಟ್ ಆಫ್ ಥಿಂಗ್ಸ್, IoT ಬಗ್ಗೆ ಅದಕ್ಕೂ ಕೂಡ ದುಡ್ಡು ಕೊಟ್ಟಿದ್ದಾರೆ. ಇಂಟರ್ನೆಟ್ ಆಫ್ ಥಿಂಗ್ಸ್ ಒಳಗಡೆ, ಇಂಟರ್ನೆಟ್ ಆಫ್ ಥಿಂಗ್ಸ್ ಈಗ ಒಂದು 10 ನಿಮಿಷ ಒಳಗಡೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಬಹಳ ಇಂಪಾರ್ಟೆಂಟ್ ಇದು, ಮಿಕ್ಸ್ ಮಾಡ್ಕೋಬೇಡ್ರಿ. ಓಕೆ ಸೊ ಇಲ್ಲಿ ಏನಂತಂದ್ರೆ ಹೊಸದು ನೇಚರ್ ಆಫ್ ಜಾಬ್ಸ್ ಆರ್ ಚೇಂಜ್. ಮೊದಲಿನ ಕಾಲದಲ್ಲಿ ಹಂಗೆ ಇರ್ತಿದ್ದು ಓಕೆ ಸೊ 10 ಗಂಟೆಗೆ ಹೋಗೋದು, 5 ಗಂಟೆಗೆ ಬರೋದು, ಓಕೆ ಸೊ 1 ಗಂಟೆ 1/2 ಗಂಟೆ 1.5 ರಿಂದ 2 ಗಂಟೆ ಊಟಕ್ಕೆ ಹೋಗೋದು. ಸೊ ಇವಂತರ ಜಾಬ್ ಹಳೆ ಕಾಲದಲ್ಲಿ. ಈಗೇನಾಗ್ತದೆ, ನೇಚರ್ ಆಫ್ ಜಾಬ್ಸ್ ಆರ್ ಚೇಂಜ್. ನೀವು ಮನೆಯಲ್ಲಿ ಕುತ್ಕೊಂಡೇ ವರ್ಕ್ ಮಾಡ್ಬೋದು, ಆನ್ಲೈನ್ ಅಲ್ಲೇನೆ ವರ್ಕ್ ಮಾಡ್ಬೋದು. ಓಕೆ ಸೊ ಡಿಪೆಂಡ್ಸ್, ಒಂದೊಂದು ಕಡೆ ಒಂದೊಂದು ರೀತಿಯ ವರ್ಕ್ಗಳು ಬರ್ತಾ ಇದ್ದವು. ಎವ್ರಿವೇರ್ ದ ಇಂಡಿಯಾ ಇಸ್ ಚೇಂಜ್. ನನಗನ್ಸಿದಂಗೆ ಇಡೀ ಭೂಮಿಯ ಮೇಲೆ ಬಹಳ ಫಾಸ್ಟ್ ಆಗಿ ಚೇಂಜ್ ಆಗ್ತಾ ಇರುವಂತ ದೇಶ ಯಾವ್ದಾದ್ರು ಇದ್ರೆ ದಟ್ ಇಸ್ ದಿ ಇಂಡಿಯಾ. ಅಷ್ಟು ವೇಗವಾಗಿ ಚೇಂಜ್ ಆಗ್ತಾ ಇದೆ. ಓಕೆ ಸೊ ಇದನ್ನೇ ಇದೆ. ಹಾ ವೆರಿ ಗುಡ್. ವರ್ಕ್ ಫ್ರಮ್ ಹೋಮ್ ಅಂತಂದ್ರೆ ಟ್ರಾಫಿಕ್, ಅಂದ್ರೆ ಎಲ್ಲಾನು ಇರ್ತವೆ. ವರ್ಕ್ ಫ್ರಮ್ ಹೋಮ್ ಇಂದ ಟ್ರಾಫಿಕ್ ಕಡಿಮೆ ಆಗೋದು, ಆದ್ರೆ ಜನರ ಸಂಪರ್ಕಗಳು ಕಡಿಮೆ ಆಗೋದು, ಸೋಷಿಯಲ್ ಕ್ಯಾಪಿಟಲ್ಗಳು, ಸೋಷಿಯಲ್ ಸಂಬಂಧಗಳು ಕಡಿಮೆ ಆಗ್ತವೆ. ಒಂದು ಅನುಕೂಲ ಇದ್ರೆ ಇನ್ನೊಂದು ಅನಾನುಕೂಲತೆಗಳು, ಎರಡೂ ಇದಾವೆ. ಓಕೆ ಸೊ ಅದಕ್ಕೆ ಓಕೆ ಸೊ ಎರಡೂ ರೀತಿ ಸಾಧಕ ಬಾಧಕಗಳು ಎರಡೂ ಇದೆ. ಓಕೆ ಸೊ ಹೀಗಾಗಿ ಹಾ ಎಕ್ಸಲರೇಷನ್ ಪ್ರೋಗ್ರಾಮ್ ಅದಕ್ಕೆ ಕೊಟ್ಟಿದ್ರು, ಯಾವುದು ಇನ್ನೋವೇಷನ್. ಓಕೆ ಸೊ ಅದ್ರ ಜೊತೆಗೆ ಅದರೊಳಗಡೆ ಸ್ಟಾರ್ಟ್ಅಪ್ಗಳಿಗೆ ಬೂಸ್ಟ್ ನೀಡೋಕೆ. ಸೊ ಅಂದ್ರೆ ಇನ್ನೋವೇಷನ್ ಅನ್ನ ಜಾಸ್ತಿ ಮಾಡಬೇಕು, ಹೊಸದಾಗಿ ಕಲಿಬೇಕು. ಅಂದ್ರೆ ಇದು ಹಿಂಗೆ ಇತ್ತು, ಹಿಂಗೆ ಇರಬೇಕು, ಇದೇ ತರ ನಮ್ಮ ಮುಂದಿನ ತಲೆಮಾರು ಇರಬೇಕು, ಹಂಗಂತಲ್ಲ. ಎವ್ರಿ ಡೇ ಜಾಬ್ಸ್, ನೇಚರ್ ಆಫ್ ಜಾಬ್ ಇಸ್ ಚೇಂಜ್. ನಿಮ್ಗೆ ಒಂದೇ ಮಾತು ಹೇಳ್ತೀನಿ ನಾನು, ಜಿಯೋ ಓಕೆ ಸೊ ರಿಲಯನ್ಸ್ ಅವರು ಓಕೆ ಸೊ ನೋಡ್ರಿ, ರಿಲಯನ್ಸ್ ಅವರು ಮೊದಲು ಪೆಟ್ರೋಲ್ ಹಾಕ್ತಿದ್ರು, ಧೀರುಭಾಯಿ ಅಂಬಾನಿ ಇದ್ದಾರೆ, ಪೆಟ್ರೋಲ್ ಪಂಪ್ ಅಲ್ಲಿ ಪೆಟ್ರೋಲ್ ಹಾಕ್ತಾ ಇದ್ರು. ನೆಕ್ಸ್ಟ್ ಏನಾಯ್ತು, ರಿಲಯನ್ಸ್ ಸಿಮ್ ಬಂತು ಓಕೆ ಸೊ ರಿಲಯನ್ಸ್ ಜಿಯೋ ಸಿಮ್ ಬಂತು. ಓಕೆ ಸೊ ರಿಲಯನ್ಸ್ ಟ್ರೆಂಡ್ ಬಂತು, ರಿಲಯನ್ಸ್ ಜುವೆಲ್ಸ್ ಬಂತು, ರಿಲಯನ್ಸ್ ಡಿಜಿಟಲ್ ಬಂತು. ಓಕೆ ಸೊ ರಿಲಯನ್ಸ್ ಈಗ ಏರ್ಲೈನ್ಸ್ ಬರ್ತಾ ಇದೆ. ಓಕೆ ಸೊ ಬಹಳಷ್ಟು ಓಕೆ ಸೊ ಹಿಂಗೆ ಬಹಳ ವಿವಿಧ ರೀತಿಯೊಳಗಡೆ ರಿಲಯನ್ಸ್ ಇದ್ದು ಓಕೆ ಸೊ ಏನ್ ಬರ್ತಾ ಇದೆ, DTH ಬರ್ತಾ ಇದೆ, ರಿಲಯನ್ಸ್ ಬ್ರಾಡ್ಬ್ಯಾಂಡ್ ಬರ್ತಾ ಇದೆ, ಅಂದ್ರೆ ಅವ್ರದ್ದು ರಿಲಯನ್ಸ್ ಸ್ಮಾರ್ಟ್ ಬರ್ತಾ ಇದೆ. ಇವೆಲ್ಲ ಏನಾಗ್ತಾ ಇದಾವ, ಮುಂದೆ ನಾವು ಇವನ್ ಮಾಡ್ತೀವಿ ಅಂತ ಅವ್ರೇ ಅನ್ಕೊಂಡಿರ್ಲಿಲ್ಲ, ಬಟ್ ಈಗ ಮಾಡುವಂತ ಸಂದರ್ಭಗಳು ಬಂದಿದ್ರು. ನೇಚರ್ ಆಫ್ ಜಾಬ್ಸ್ ಆರ್ ಚೇಂಜಿಂಗ್. ಇವನ್ ಟಾಟಾ ಒರಿಜಿನಲ್ ಮಾಡೋದು ಸ್ಟೀಲ್, ಇವತ್ತು ಟಾಟಾ ಉಪ್ಪು ಕೂಡ ಬಂದಿದೆ. ಟಾಟಾ ಉಪ್ಪು ದೇಶದ ಉಪ್ಪು ಅಂತೇಳಿ ಉಪ್ಪು ಮಾರಾಕ ಕುಂತಾರು. ಓಕೆ ಟಾಟಾ ವಿಸ್ತಾರ ಏರ್ಲೈನ್ಸ್ ಬಂದಿದೆ. ಸೊ ಈ ರೀತಿ ಏನಾಗ್ತಾ ಇದೆ ಅಂತಂದ್ರೆ ಓಕೆ ಸೊ ನೇಚರ್ ಆಫ್ ಜಾಬ್ಸ್ ಆರ್ ಚೇಂಜಿಂಗ್ ಡೇ ಬೈ ಡೇ.
ಡೇ ಬೈ ಡೇ ನೇಚರ್ ಆಫ್ ಜಾಬ್ಸ್ ಆರ್ ಚೇಂಜಿಂಗ್. ಅಂಡರ್ಸ್ಟುಡ್ ಮೈ ಪಾಯಿಂಟ್? ಅರ್ಥ ಆಗ್ತಾ ಇದೆ ಹೇಳ್ತಾ ಇರೋದು. ಓಕೆ, ಸೊ ಇವೆಲ್ಲ ನಿಮ್ಗೆ ಗೊತ್ತಾಗ್ಬೇಕು. ಓಕೆ, ಸೊ ಯುವ ಜನತೆಗೆ ಇದೆಲ್ಲ ಪಕ್ಕ ಗೊತ್ತಿರ್ಬೇಕು. ಇವೆಲ್ಲ ಹೌ ದ ವರ್ಲ್ಡ್ ಇಸ್ ಚೇಂಜಿಂಗ್ ಡೇ ಬೈ ಡೇ. ಹೊಸದು ಹೊಸ ಹೊಸದು ಕಲಿತಾ ಹೋಗ್ಬೇಕು. ವಿ ಆರ್ ಇನ್ ದ ವೆರಿ ವೆರಿ ನ್ಯೂ ಇರಾ, ಬಹಳ ಹೊಸ ಜಗತ್ತಿನೊಳಗಡೆ ಇದೀವಿ. ಆ ಹೊಸ ಹೊಸ ಒಂದು ಜಗತ್ತಿಗೆ ತಕ್ಕಂಗೆ, ಹೊಸ ರಾಜ್ಯಕ್ಕೆ ತಕ್ಕಂಗೆನೆ ಈ ಒಂದು ಬಜೆಟ್ ಕೂಡ ಇದೆ. ಯಾಕೆ ಇನ್ನೋವೇಶನ್ಗೆ ಇಲ್ಲಿವರೆಗೆ ಯಾರು ಇನ್ನೋವೇಶನ್ ಕೊಟ್ಟಿರಲಿಲ್ಲ, ಯಾಕಂದ್ರೆ ಅದು ಅವಶ್ಯಕತೆ ಇರಲಿಲ್ಲ ಹಳೆ ಇಂಡಿಯಾದಲ್ಲಿ. ಇವತ್ತು ಹೊಸ ಇಂಡಿಯಾದಲ್ಲಿ ಇದೀವಿ, ಹೊಸ ಭಾರತ ನಿರ್ಮಾಣ ಆಗ್ತಾ ಇದೆ, ಯಂಗ್ ಇಂಡಿಯಾ ನಿರ್ಮಾಣ ಆಗ್ತಾ ಇದೆ. ಸೊ ಇದಕ್ಕೇನ್ ಬೇಕು? ಇನ್ನೋವೇಶನ್ ಬೇಕು. ಹೌದಾ? ಎಲ್ಲ ಹೊಸ ಹೊಸ ರೀತಿಯ ಇನ್ನೋವೇಶನ್. ಇತ್ತೀಚೆಗೆ ಡೊನಾಲ್ಡ್ ಟ್ರಂಪ್ ಬಂದ ಕೂಡ ಅದನ್ನ ಹೇಳಿದೆ. ಡೊನಾಲ್ಡ್ ಟ್ರಂಪ್ ಮೊನ್ನೆ ಅಹಮದಾಬಾದ್ ಅಲ್ಲಿ ಒಂದು ಮಾತು ಹೇಳಿದೆ, ಮೊಟೇರಾ ಕ್ರೀಡಾಂಗಣದಲ್ಲಿ ಒಂದು ಮಾತನ್ನ ಹೇಳಿದೆ. ಮುಂದಿನ ಶತಮಾನ ಯಾರಿಗೆ ಡೆಡಿಕೇಟೆಡ್ ಆಗ್ತಾ ಇದೆ? ದಟ್ ಇಸ್ ಡೆಡಿಕೇಟೆಡ್ ಟು ಇಂಡಿಯಾ. ಇವನ್ ಫೇಸ್ಬುಕ್ ಓನರ್ ಮಾರ್ಕ್ ಜುಕರ್ಬರ್ಗ್ ಕೂಡ ಹೇಳ್ತಾ ಇದ್ದಾರೆ ಏನಂತೇಳಿ, 21st century ಇಸ್ ಫಾರ್ ಸೆಂಚುರಿ ಆಫ್ ಇಂಡಿಯಾ. ಅಷ್ಟು ಪೊಟೆನ್ಶಿಯಲ್ ಇದೆ. ಓಕೆ, ಸೊ 110 crore ಜನಸಂಖ್ಯೆ ಇದೆ ನಮ್ದು. ಇದರಲ್ಲಿ 70% ಜನ ಇವತ್ತು ಯಂಗ್ ಜನರೇಷನ್ ಇದೆ. ಓಕೆ, ಸೊ ನವ ಭಾರತ, ಬಹಳ ಒಂದು ಪೊಟೆನ್ಶಿಯಲ್ ಇರುವಂತ ಜಗತ್ತಿನ ಭೂಮಿಯ ಮೇಲಿನ ಏಕೈಕ ದೇಶ ಭಾರತ. ಅಂದ್ರೆ ನಾ ಯಾಕೆ ಹೇಳ್ತಾ ಇದ್ದೀನಿ, ಈ ಬಜೆಟ್ ಅಲ್ಲಿ ಇರ್ತಕ್ಕಂಥ ಇವೆಲ್ಲ ಪಾಯಿಂಟ್ಸ್ ಅನ್ನ ನೋಡಿದಾಗ ಅದು ನಿಮ್ಗೆ ಗೊತ್ತಾಗ್ಬೇಕು. ಯಾಕೆ ಇನ್ನೋವೇಶನ್ ಕೊಡ್ತಾ ಇದಾರ, ಯಾಕೆ ಸ್ಟಾರ್ಟ್ಅಪ್ ಕೊಡ್ತಾ ಇದಾರ. ನಾವು ಲಂಡನ್ಗೆ ಹೋಗಿ ಸ್ಟಾರ್ಟ್ಅಪ್ ಕೊಡ್ರಿ ಅಂತಂದ್ರೆ ಲಂಡನ್ ದಾಗ ಯಾರು ಕೊಡೋದಿಲ್ಲ. ಲಂಡನ್ ದಾಗ ಸ್ಟಾರ್ಟ್ಅಪ್ ಮಾಡೋದಿಲ್ಲ, ಯಾಕಂದ್ರೆ ಲಂಡನ್ ದೊಳಗಡೆ ಆವರೇಜ್ ಏಜ್ ಅನ್ನೇ 35-55 ಜನ ಇರೋದಾರ. ಯಂಗ್ ಜನರೇಷನ್ ಪೂರ್ತಿ ಕಡಿಮೆ ಇದೆ. ಲಂಡನ್ ಅಲ್ಲಿ ಇರ್ಬೋದು, ಜಪಾನ್ ಅಲ್ಲಿ ಇರ್ಬೋದು, ಈ ಶಿಂಜೋ ಅಬೆ ಜಪಾನ್ ಪ್ರಧಾನಮಂತ್ರಿ ಶಿಂಜೋ ಅಬೆ. ಓಕೆ, ಸೊ ಅವ್ರು ಯಾವತ್ತು ಈ ಸ್ಟಾರ್ಟ್ಅಪ್ ಬಗ್ಗೆ ಮಾತಾಡೋದಿಲ್ಲ. ಅವ್ರು ಸ್ಟಾರ್ಟ್ಅಪ್ ಮಾಡೋದನ್ನೇ ಇಲ್ಲ, ಸ್ಟಾರ್ಟ್ಅಪ್ ಹೋಗಿ ಎಂಡಪ್ ಆಗೈತೆ. ಯಾಕಂತಂದ್ರೆ ಜನಸಂಖ್ಯೆ ಏನಾಗ್ತಾ ಇದೆ? ಓಕೆ, ಸೊ ದಟ್ ಇಸ್ ಡೇ ಬೈ ಡೇ ಇಟ್ ಇಸ್ ಡಿಕ್ರೀಸಿಂಗ್. ಓಕೆ, ಸೊ ದಟ್ ಇಸ್ ವಾಟ್ ಎಜುಕೇಶನ್ ಇಂದ ಪರ್ಫೆಕ್ಷನ್, ಕ್ರಿಯೇಟಿವಿಟಿ ಇವೆಲ್ಲ ಏನಾಗ್ತಾ ಇದಾವೆ ಮುಂದಿನ ದಿನಗಳಲ್ಲಿ ಬರ್ತಾ ಇದಾವ. ಅರ್ಥ ಆಗ್ತಾ ಇದೆ ಹೇಳ್ತಾ ಇರೋದು? ಅಂಡರ್ಸ್ಟುಡ್? ಖುಷಿ ಅನಿಸ್ತಾ ಇದೆ, ಹೊಸ ನಾಲೆಡ್ಜ್ ಸಿಗ್ತಾ ಇದೆ. ಹೌದಾ? ಹೌದಾ? ಓಕೆ, ಹಾ, ಬಹಳ ಖುಷಿಯಾಗಿದ್ದಾರೆ ಎಲ್ಲರೂ, ಬಹಳ ಅಂದ್ರೆ ಬಹಳ ಖುಷಿಯಾಗಿದ್ದಾರೆ. ಓಕೆ, ಸೊ ನೀವು ಖುಷಿ ಇರೋದು ನೋಡಿ ನನಗೆ ಇನ್ನೂ ಖುಷಿಯಾಗಿ, ಇನ್ನೂ ಓಕೆ, ಸೊ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ಬೇಕಂತ ಅನಿಸ್ತಾ ಇದೆ. ವೆರಿ ಗುಡ್. ಕೊಡು ತೆಗೆದುಕೊಳ್ಳುವ ಸಂಬಂಧ ಇದು, ರೆಸಿಪ್ರೊಕೇಟಿಂಗ್ ರಿಲೇಷನ್ಸ್. ಓಕೆ, ಹಾ, ವೆರಿ ಗುಡ್. ಹಾ ನೋಡ್ರಿ, ಈಗ ಏನ್ ಮಾಡ್ರಿ, ಒಂದು 5 minutes ರೆಸ್ಟ್ ತಗೊಂಡು ಮತ್ತೆ ವಾಪಸ್ ಇಲ್ಲಿಗೆ ಬರ್ರಿ. 5 minutes ರೆಸ್ಟ್, 5 minutes ರೆಸ್ಟ್ ಮಾಡಿ. ನಿಮ್ಗೆ ಒಂದು ನಾನು ಆಫೀಸರ್ಸ್ ಅಡ್ಡದಲ್ಲಿ ಲಿಂಕ್ ಹಾಕ್ತೀನಿ, ಸದ್ಯ ಆಫೀಸರ್ಸ್ ಅಡ್ಡದಲ್ಲಿ ಲಿಂಕ್ ಇರ್ತದೆ, ಆ ಲಿಂಕ್ ಓಪನ್ ಮಾಡಿ ಅಲ್ಲಿಗೆ ಮತ್ತೆ ಬರಬೇಕು. ಬಜೆಟ್ ಸೆಕೆಂಡ್ ಪಾರ್ಟ್ ನಾನು ಕಂಟಿನ್ಯೂಯೇಷನ್ ಮಾಡ್ತೀನಿ. ಇನ್ನು ಬಜೆಟ್ ಬಗ್ಗೆ ಬಹಳ ಪಾಯಿಂಟ್ಸ್ ಇದಾವೆ ಇಲ್ಲಿ ನೋಡು, ಸ್ಲೈಡ್ ಅಲ್ಲಿ ನೋಡ್ತಾ ಇದ್ರಿ. ಓಕೆ, ಸೊ ಸ್ಲೈಡ್ ಅಲ್ಲಿ ಇನ್ನು ಸಾಕಷ್ಟು ವಿಷಯಗಳನ್ನ ಓಕೆ ಸೊ ನಾವು ಡಿಸ್ಕಸ್ ಮಾಡೋದಿದೆ. ಇದು ಡಿಸ್ಕಷನ್ ಆದ ಮೇಲೆ ಡೈರೆಕ್ಟ್ ಆಗಿ ನಾವು ಎಲ್ಲಿಗೆ ಹೋಗೋಣ ಅಂತಂದ್ರೆ ಯುರೋಪ್ ಖಂಡವನ್ನ ಡಿಸ್ಕಸ್ ಮಾಡೋದು. ಡೈರೆಕ್ಟ್ ಆಗಿ ಯಾವ ಖಂಡವನ್ನ ಡಿಸ್ಕಸ್ ಮಾಡೋಣ? ಯುರೋಪ್ ಖಂಡ. ಓಕೆ, ಸೊ ಬೇಗ ಕ್ವಿಕ್ ಆಗಿ ಒಂದು 5 minutes ರೆಸ್ಟ್ ತಗೊಂಡು ಕಮ್ ಬ್ಯಾಕ್. ಪ್ಲೀಸ್ ಕಮ್ ಬ್ಯಾಕ್ ವಿದಿನ್ 5 minutes. ಹೌದಾ? ಓಕೆ, ಥ್ಯಾಂಕ್ ಯು ವೆರಿ ಮಚ್. ಬೇಗ ಒಂದು 5 minutes ಒಳಗಡೆ ಆಫೀಸರ್ಸ್ ಅಡ್ಡದಲ್ಲಿ ಲಿಂಕ್ ಹಾಕಿದ್ದೀನಿ, ಕ್ವಿಕ್ ಆಗಿ ನೀವು ನೋಡಕ್ ಸಾಧ್ಯ ಆಗಿರ್ಬೇಕು. ಕ್ವಿಕ್. ಓಕೆ, ಥ್ಯಾಂಕ್ ಯು, ಬೈ ಬೈ ಬೈ.